पास ఈ బాగల్కోట అనేది ఎంతో విశేషమైనది ತುಂಬ ಸುಂದರವಾದ ನಗರ ತುಂಬ ಇಲ್ಲಿ ಎಷ್ಟು ಸ್ವಚ್ಛತೆ ಇದೆ ಆ ಪ್ರೀತಿಲಿ ಅಂದರೆ ತುಂಬ ಒಂದು ಅದ್ಭುತವಾದ ಒಂದು ಫೀಲಿಂಗೇ ಬೇರೆ ಅನ್ನಿಸ್ತು ಎಲ್ಲ ಒಂದು ಪ್ರೀತಿ ಮನ ಒಂದು ತೋಟ ತಿಳಿಸ್ಕೊಳ್ಳೋದಾಗಲಿ ಆ ಒಂದು ಪ್ರೀತಿ ಆಗಲಿ ತುಂಬ ಅದ್ಭುತ ಅನ್ನಿಸ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ 2019 ಇದೇ ಲೋಕಸಭಾ ಚುನಾವಣೆಗೆ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಬಳ್ಳಾರಿ ಹೊರತುಪಡಿಸಿ 27 ಕ್ಷೇತ್ರದಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳಿಗೆ ಬರ್ತಾ ಇದ್ದಾರೆ ಈ ಬಾಗಲ್ಕೋಟ್ ಲೋಕಸಭಾ ಕೇಂದ್ರದಲ್ಲಿ ಶಶಿ ಕುಮಾರ್ ಅಂತ ಇವರು ನಾವು ಪ್ರಜಾಕೀಯ ಶುರು ಮಾಡಿದಾಗಿಂದ ನಮ್ಮ ಕಚ್ಚಲ್ಲಿ ಇದ್ದರು ಇಷ್ಟಿಷ್ಟೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಬರೋರು ಎಲ್ಲ ಊರಲ್ಲಿರೋ ಕಾನೂನು ಫೋಟೋಸ್ ತೆಕ್ಕೊಂಡು ಅವ್ರೇನು ಮಾಡಿದ್ದಾರೆ ಅದೆಲ್ಲವನ್ನೂ ತನ್ನೊಂದಿಗೆ ಇದು ಮಾಡೋರು ಸೊ ಅದಾದ್ರ ಮೇಲೆ ಒಂದು ಇಂಟರ್ವ್ಯೂ ಇರ್ಬೋದು ರಿಟರ್ನ್ ಟೆಸ್ಟ್ ಎಲ್ಲ ಮಾಡಿ ನಮ್ಮದು ಪ್ರೊಸೀಜರ್ ಈ ಥರ ಇದೆ ಇಲ್ಲಿ ನಾಯಕರಾಗೋದಕ್ಕೆ ದಯವಿಟ್ಟು ಬರಬೇಡಿ ಆಮೇಲೆ ಸೇವೆಯನ್ನು ಏನೋ ಒಂದು ಫಾಲ್ಸ್ ಕಲ್ಪನೆ ಇಟ್ಕೊಂಡು ಬರಬೇಡಿ ಇದೊಂದು ಕಾರ್ಮಿಕ ಒಂದು ಇದು ವಿರಾಸತಿ ಇದು ಸಂಬಳ ತೊಗೊಂಡು ಕೆಲಸ ಮಾಡೋ ಸಿಸ್ಟಮು ಸೊ ಸಂಬಳ ತೊಗೊಂಡು ಜನಗಳ ಹತ್ರ ಫ್ರೀಗೂ ಮಾಡಿಕೊಡಿ ಫ್ರೀ ಮಾಡಿದ್ರೆ ಒಂದೆಲ್ಲ ಒಂದು ಆಹಾರ ಬಂದ್ಬಿಡೋದು ನಾನೇನೋ ಸೇವೆ ಮಾಡ್ತಿದ್ದೀನಿ ಅಂತ ಯಾರು ಯಾವ ಸೇವೆಯೂ ಮಾಡಿಲ್ಲ ನನ್ನ ಪ್ರಕಾರ ಎಲ್ಲ ಪ್ರಜೆಗಳು ದುಡ್ಡಿದ್ದಲ್ಲೇ ಎಲ್ಲವೂ ನಡೀತಾ ಇರೋದು ಸೊ ಆ ಹಣ ತೊಗೊಂಡು ಸಂಬಳ ತೊಗೊಂಡು ಒಂದು ಡಿಸಿಪ್ಲಿನ್ಡಾಗಿ ಒಂದು ಸಿಸ್ಟಮ್ ಮಾಡಿದ್ದೀವಿ ಯಾವ ರೀತಿ ಜನರು ಖರ್ಚಲ್ಲಿರಬೇಕು ಯಾವ ರೀತಿ ಅವರ ಏನೇನು ಬೇಕು ಬಿಡ ಅದೇ ನಿಜವಾದ ಪ್ರಣಾಳಿಕೆ ಅವರ ಏನು ಬೇಕು ಬೇಡಗಳನ್ನ ತಗೊಂಡು ಅದನ್ನು ಅಧಿಕಾರ ವರ್ಗದ ಮುಂದಿಟ್ಟು ಪ್ಲ್ಯಾನಿಂಗ್ ಮಾಡಿ ಅದನ್ನು ಮತ್ತೆ ಜನಗಳ ಮುಂದಿಟ್ಟು ಆ ಪ್ಲ್ಯಾನಿಂಗೂ ಜನ ಓಕೆ ಮಾಡೋದನ್ನೇ ನೀವು ಮಾಡಬೇಕು ಅದನ್ನು ಸಂಪೂರ್ಣವಾಗಿ ಪಾರದರ್ಶಕ ವರದಿ ಕೊಡಬೇಕು ಆಮೇಲೆ ನಿಮ್ಮನ್ನು ಜಡ್ಜು ನಿಮ್ಮನ್ನು ಜಡ್ಜು ಕೂಡ ಜನ ಮಾಡ್ತಾರೆ ಅವ್ರ ಅಕ್ಸ್ಪಾತಿ ಕರೆಕ್ಟ್ ಕೆಲಸ ಮಾಡಿದ್ದೀನಿ ಅಂದರೆ ನೀವು ರಿಸೈನ್ ಮಾಡಿ ಹೋಗಬೇಕು ಅಂತಲೂ ಇವ್ರಿಗೆ ಹೇಳಿದ್ದೀವಿ ಇವರು ಬರೆದು ಕೊಟ್ಟಿದ್ದಾರೆ ಅದನ್ನು ಜನ ನಮ್ಮನ್ನು ಇಷ್ಟಪಡಲಿಲ್ಲ ಅಂದರೆ ಪಕ್ಷ ನಮ್ಮನ್ನು ಇಷ್ಟಪಡಲಿಲ್ಲ ನಾವು ಬಿಟ್ಟೋಗ್ತೀವಿ ರೆಸಿಗ್ನೇಷನ್ ಕೊಟ್ಟೋಗ್ತೀವಿ ಅಂತ ತುಂಬ ಜನಕ್ಕೆ ಅನ್ನಿಸ್ಬೋದು ಏನಪ್ಪ ಈ ಥರ ಏನೋ ರಿಸೈನ್ ಮಾಡೋಗ್ಬಿಟ್ರೆ ಮತ್ತೆ ಎಲೆಕ್ಷನ್ ಬರುತ್ತಲ್ಲ ಮತ್ತೆ 1,00,000 ರೂಪಾಯಿ ಖರ್ಚಾಗುತ್ತಲ್ಲ ಅಂತ ಎಲೆಕ್ಷನ್ ನಿಜವಾದ 1,00,000 ರೂಪಾಯಿ ಖರ್ಚಾಗಲ್ಲ ಇಲ್ಲಿ ಅಭ್ಯರ್ಥಿಗಳು ಮಾಡೋ ಖರ್ಚೇ ಜಾಸ್ತಿ ಆಗ್ತಾ ಇರೋದು ಸೊ ಆ ಥರ ಒಂದು ಸಣ್ಣ ಪುಟ್ಟ ಒಂದು ರೀಎಲೆಕ್ಷನ್ ಆದರೂ ಕೂಡ ಈ ಪ್ರಜಾಪ್ರಭುತ್ವ ಸರಿ ಹೋಗೋದಕ್ಕೆ ಒಂದು ಕರೆಕ್ಷನ್ ಆದಾಗ ಇನ್ನೊಂದಷ್ಟು ಜನಕ್ಕೆ ಒಂದು ಸ್ವಲ್ಪ ಅವೇರ್ನೆಸ್ ಬರುತ್ತೆ ಇಲ್ಲ ಇಲ್ಲೆಲ್ಲ ಆಟ ಆಡೋಕ್ಕಾಗಲ್ಲ ಹೋಗ್ಬಿಟ್ಟು ನಾವು ಏನೋ ಅದು ಮಾಡ್ತೀವಿ ಅಂತ ಫಾಲ್ಸ್ ಪ್ರಾಮಿಸ್ ಕೊಡೋಕ್ಕಾಗಲ್ಲ ಒಂದು ಶಿಸ್ತುಬದ್ಧವಾದಂಥ ಒಂದು ಏನೋ ಒಂದು ಕಾರ್ಯವೈಖರಿ ಇದೆ ಅನ್ನೋದು ಗೊತ್ತಾದಾಗ ಇನ್ನೊಂದಷ್ಟು ಜನ ತುಂಬ ಪ್ರಜ್ಞಾವಂತರು ವಿದ್ಯಾವಂತರು ಬುದ್ಧಿವಂತರು ಇದ್ದಾರೆ ಸಮಾಜದಲ್ಲಿ ಅವ್ರಿಗೂ ಒಂದು ವೇದಿಕೆ ಆಗುತ್ತೆ ಇದು ಅನ್ನೋದಕ್ಕೋಸ್ಕರ ಈ ಒಂದು ಪಕ್ಷ ಮಾಡಿ ಶುರು ಮಾಡಿದ್ದೀವಿ ಇನ್ನೇನೋ ವಿಷಯ ಇದ್ರೆ ನೀವು ಕೇಳಬೇಕು ಶಶಿಕುಮಾರ್ ಅವರು ಇಲ್ಲೇ ಇದ್ದಾರೆ ಸರ್ ತಾವು ಸ್ಪರ್ಧೆ ಮಾಡ್ಬೋದಿತ್ತಲ್ಲ ಯಾಕೆ ಮಾಡಿಲ್ಲ ಇಲ್ಲ ಸರ್ ಈ ಕೆಲಸಗಳು ಸ್ವಲ್ಪ ತುಂಬ ಇದೆ ಸರ್ ನನಗೆ ನಾನು 27 ಕ್ಷೇತ್ರದಲ್ಲೂ ಕೂಡ ಓಡಾಡಬೇಕು ಆಮೇಲೆ 27 ಕ್ಷೇತ್ರದ ಜನಗಳಿಗೂ ನಾನು ಎಲ್ಲ ಪ್ರತಿಯೊಂದನ್ನು ಪ್ಲ್ಯಾನ್ ಮಾಡಬೇಕು ಒಂದು ಡ್ರೆಸ್ ಕೋಡ್ ಇರ್ಬೋದು ಒಂದೊಂದು ಪೋಸ್ಟ್ ಡಿಸೈನ್ ಇರ್ಬೋದು ಒಂದು ಪಾಂಪ್ಲೆಟ್ ಇರ್ಬೋದು ಎಲ್ಲರೂ ಒಂದೇ ಥರ ಕೆಲಸ ಮಾಡಬೇಕು ಅಂತ ಹೊರಟಿದ್ದೀವಿ ಸರ್ ಒಬ್ಬೊಬ್ಬರು ನಂತರ ಆ ಥರ ಮಾಡಬಾರ್ದು ಆಮೇಲೆ ನಾವು ವರ್ಕ್ ಸ್ಟಾರ್ಟ್ ಮಾಡೋಣ ಕೂಡ ಈ ಥರ ಡಿಸಿಪ್ಲಿನ್ಡಾಗಿ ಒಂದು ಪ್ರೊಫೆಷನಲಿಸಮ್ ತರಬೇಕು ಅಂತ ಹೊರಟಿದ್ದೀವಿ ಈ ಕೆಲಸಗಳು ತುಂಬ ಇರೋದ್ರಿಂದ ನೆಕ್ಸ್ಟ್ ನಾನು ವಿಧಾನಸಭಾ ಕ್ಷೇತ್ರದಲ್ಲಿ ಖಂಡಿತ ಸ್ಪರ್ಧಿಸ್ತೀನಿ ಯಾವ ವಿಧಾನಸಭಾ ಎಲ್ಲಿಂದ ನೋಡೋಣ ಕೆಲಸ ಮಾಡೋರಿಗೆ ಎಲ್ಲಾದ್ರೆ ರಾಜರಿಗೆ ಯಾವ ಅರಮನೆ ಬೇಕು ಯಾವ ರಾಜ ಏನೋ ಯಾವ ರಾಜಧಾನಿ ಬೇಕು ಅಂತ ಯೋಚನೆ ಮಾಡಿದ್ರೆ ಕೆಲಸ ಮಾಡೋರಿಗೆ ಎಲ್ಲ ಕಡೆ ಬಂದೆ ಎಲ್ಲ ಕಡೆ ಕೆಲಸ ಮಾಡಲೇಬೇಕು ಎಲ್ಲ ಕಡೆ ಜನರ ಸಂಪರ್ಕದಲ್ಲಿ ಇರಬೇಕು ಸೊ ಆದ್ದರಿಂದ ನೋಡೋಣ ಯಾವ ಕ್ಷೇತ್ರ ಸಿಗುತ್ತೋ ಯಾವ ಕ್ಷೇತ್ರ ಖಾಲಿ ಉಳಿತದೋ ಈಗ ಇನ್ನೂ ತುಂಬ ಯೂತ್ಸು ತುಂಬ ಬುದ್ಧಿವಂತರು ಎಜುಕೇಟೆಡ್ಸು ಬರ್ಬೋದು ನಿಮಗೆ ನೋಡೋಣ ನಾನು ಒಂದು ಕ್ಷೇತ್ರದಲ್ಲಿ ಖಂಡಿತ ನಿಂತ್ಕೊಳ್ತೀನಿ ನೆಕ್ಸ್ಟ್ ವಿಧಾನಸಭೆ ಉಪೇಂದ್ರ ಅವರು ರಾಜಕೀಯ ತುಂಬ ಗಂಭೀರವಾಗಿ ತಗೊಂಡಿದ್ದಾರೆ ಅದು ಜನ ಅವರ ಪಕ್ಷವನ್ನು ಗಂಭೀರವಾಗಿ ತಗೋತಾರೆ ಇಲ್ಲ ಖಂಡಿತ ಸರ್ ನಾವು ಗಂಭೀರವಾಗಿ ತೊಗೊಂಡ್ರೆ ಅವರು ತಗೊಂತಾರೆ ಸರ್ ನಾವು ಲೇವಡಿಯಾಗಿ ತೊಗೊಂಡ್ರೆ ಅವರು ಅದೇ ತೊಗೊಂತಾರೆ ಸರ್ ಯಥಾ ರಾಜ ತಥಾ ಪ್ರಜಾ ಸರ್ ನಾವು ಹಣ ಅದು ಇದು ಅಂದ್ಕೊಂಡು ನಾವು ಹಿಂಗೆ ತೊಗೊಂಡು ಮಕ್ಕಳಿದ್ದಾಗ ಸರ್ ಜನ ಪಾಪ ಈಗ ಅಪ್ಪ ಅಮ್ಮ ಸರಿ ಇದ್ರೆ ಫ್ಯಾಮಿಲಿ ಚೆನ್ನಾಗಿರುತ್ತಲ್ಲ ಸರ್ ಮಕ್ಕಳನ್ನು ಕರೆಕ್ಟ್ ದಾರಿನೇ ಕರ್ಕೊಂಡೋಗ್ತೇನೆ ಒಳ್ಳೇದನ್ನು ಹೇಳ್ತಾರೆ ಇದು ತಪ್ಪು ಇದು ಸರಿ ಅಂತ ಅಪ್ಪ ಅಮ್ಮನೇ ರಾಂಗ್ ಆಗ್ಬಿಟ್ಟ ಅಂದರೆ ಮಕ್ಕಳೇನು ಮಾಡ್ತಾರೆ ಸರ್ ಸೊ ಆಗಲ್ಲ ನೀವು ಚುನಾವಣೆಗೆ ನಿಂತೀರಿ ಇದು ಮಾಡ್ತೀನಿ ಅಂದರೆ ರಾಜಕೀಯ ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳು ಕುರಿಗಾಲ ನಿಂತಿರೋ ಸೇರಿಸ್ತಾರೆ ನೀವೇ ಯಾಕೆ ಒಂದು ಹೊಸ ಪಕ್ಷ ಇಲ್ಲ ನೋಡಿ ಸರ್ ನಾನು ಇದಿಷ್ಟು ಹೇಳಿದ್ದು ಯಾರು ಬೇಕಾದ್ರೂ ಮಾಡ್ಬೋದು ಸರ್ ಆ್ಯಕ್ಚುಲಿ ಏನು ಹೇಳಿ ಹಣನ ಹೊರಗಡೆ ಇಟ್ಟ ಅಂದರೆ ಅಲ್ಲಿ ಜ್ಞಾನ ಒಳಗೆ ಬರುತ್ತೆ ಅರ್ಹತೆಗಳು ಒಳಗೆ ಬರುತ್ತೆ ಇಲ್ಲಾಂದರೆ ಬರೀ ಹಣ ಪವರು ಅದೇ ಏನೋ 20% ಅದೇ ಆಡ್ತಾಯಿರ ಸರ್ 80% ಜನನ ಸೊ ನಾನು ಮಾತಲ್ಲಿ ಹೋದರೆ ಮತ್ತೆ ಒಬ್ಬ ವ್ಯಕ್ತಿ ಒಬ್ಬ ಫಿಲಮ್ ಸ್ಟಾರು ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಎಲೆಕ್ಷನ್ ಗೆದ್ದರು ಆಮೇಲೆ ಅದೇ ಸಿಸ್ಟಮ್ ನಾನು ಒಬ್ಬ ಪಾರ್ಟ್ ಆಗ್ತೀನಿ ಸರ್ ಬಟ್ ಇದು ನನಗೋಸ್ಕರ ಆಗಲಿ ಏನೋ ಏನು ಸರ್ ಏನೋ ಪ್ರೂವ್ ಮಾಡೋದಕ್ಕೋಸ್ಕರ ಆಗಲಿ ಅಲ್ಲ ಸರ್ ನನಗೂ 20-25 ವರ್ಷದಿಂದ ಇರೋದು ತುಂಬ ನಾನು
ತುಂಬ ಜನದ ಡಿಸ್ಕಸ್ ಮಾಡಿದ್ದೀನಿ, ಸಿನಿಮಾಗಳಲ್ಲೂ ಆದಷ್ಟು ಪ್ರಯತ್ನ ಪಟ್ಟಿದ್ದೀನಿ. ಬಟ್ ಕೊನೆಗೆ ಅನ್ಸಿದ್ದು ನನಗೆ ನನ್ನ ಕರ್ತವ್ಯ ನಾನು ಮಾಡಬೇಕು, ನಾನು ಸುಮ್ಮನೆ ಬರೀ ಬಾಯಲ್ಲಿ ಮಾತಾಡ್ಕೊಂಡು ಸುಮ್ಮನೆ ಇರಬಾರ್ದು, ಒಂದು ಕೆಲಸ ಮಾಡಬೇಕು, ಅಟ್ಲೀಸ್ಟ್ ನೋಡೋಣ ಮುಂದಿನ ಜನ್ರೇಷನ್ಗೆ ಇದು ಒಳ್ಳೇದಾಗ್ಬೋದು ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಸರ್, ಈಗ ಮಂಡ್ಯದಲ್ಲಿ ಸರ್ ಸುಮಲತಾರು ಕೂಡ ಅವರು ಫಿಲ್ಮ್ ಇಂಡಸ್ಟ್ರಿಯಿಂದ ಬಂದವರು, ಅಲ್ಲಿ ಯಾಕೆ ಉಪೇಂದ್ರ ಅವರು ಅವ್ರಿಗೆ ಬೆಂಬಲ ಕೊಡಲಿಲ್ಲ, ಅಲ್ಲೂ ಕ್ಯಾಂಡಿಡೇಟ್ ಆಗಿದ್ರು ಅಂದರೆ? ಸರ್, ಖಂಡಿತ ಸರ್, ಅಲ್ಲೂ ಕೂಡ ಈ ಒಂದು ಫೀಲ್ಡ್, ಈ ಒಂದು ಪಾಲಿಸಿ, ಈ ಒಂದು ನಾವು ಅಂದ್ಕೊಂಡಿದ್ದೀವಿ ಗೊತ್ತಾ ಸರ್, ಕಾರ್ಮಿಕರು ಕೊಡೋ ವ್ಯವಸ್ಥೆ ಅದು ಯಾರು ಬೇಕಾದ್ರೂ ಮಾಡ್ಬೋದು ಸರ್, ನಾವೆಲ್ಲರಿಗೂ ಹೇಳ್ತಾ ಇದ್ದೀವಿ. ಖಂಡಿತ ಈಗೀಗ ನೋಡ್ತಾ ಇದ್ರೆ ಒಂದು ಸಣ್ಣ ಬದಲಾವಣೆಗಳು ಆಗ್ತಾ ಇದೆ ಸರ್. ರಾಜಕೀಯದವರು ಕೂಡ ಇವಾಗ ಬೇರೆ ಥರ ಮಾತಾಡ್ತೀಯ ಸರ್, ನಾವು ಜನಗಳು ಕೇಳಿ ಕೆಲಸ ಮಾಡ್ತೀವಿ, ನಾವು ಇನ್ಮೇಲೆ ಮೈದಾಟ ಎಲ್ಲ ಸರಿ ಇಲ್ಲ ಅನ್ನೋದು ಅವ್ರಿಗೂ ಗೊತ್ತಾಗ್ತಾ ಇದೆ ಸರ್, ಆದರೂ ಏನೋ ಅದು ನಡೀತಾರೆ ನಿಮಗೆ ಗೊತ್ತಿದೆ ಸರ್. ಖಂಡಿತ ಸರ್, ನಮ್ಮ ಅಭ್ಯರ್ಥಿನೂ ಕೂಡ ಮಂಡ್ಯದಲ್ಲಿ ನಿಂತಿದ್ದಾರೆ, ಸೊ ಮಂಡ್ಯ ಜನಗಳ ಬಗ್ಗೆ ತುಂಬ ವಿಶ್ವಾಸ ಇದೆ, ತುಂಬ ಸ್ವಾಭಿಮಾನಿಗಳು, ಅವರು ಖಂಡಿತ ಅವರು ಬದಲಾವಣೆ ಬಯಸ್ತಾರೆ, ಮೋಸ್ಟ್ಲಿ ನಮ್ಮ ಅಭ್ಯರ್ಥಿಗೆ ಒಳ್ಳೆ ಬೆಂಬಲ ಕೊಡ್ತಾರೆ ಅನ್ಕೊಂಡಿರ್ಬೇಡ. ಸರ್, ಈಗ ಅಲ್ಲಿ ಮಂಡ್ಯದ ರಾಜಕೀಯ ನೋಡಿದ್ರಿ ಸದ್ಯದ, ನಿಮಗೆ ಏನು ಅನಿಸ್ತಾ ಇದೆ ಆ ಮಂಡ್ಯದ ರಾಜಕೀಯದಲ್ಲಿ ಸುಮಲತನಗಳನ್ನು ಒಂದು ಕಡೆ ಟಾರ್ಗೆಟ್ ಮಾಡುವುದು ಕುಮಾರಸ್ವಾಮಿ ನೇರವಾಗಿ ಅವರು ವೈಯಕ್ತಿಕವಾಗಿ? ಸರ್, ಅದು ನನಗೆ ಗೊತ್ತಿದ್ದಿರೋ ವಿಷಯ ಸರ್, ಈ ವಿಷಯ ತುಂಬ ಇದೆ ಸರ್ ನಿಮ್ಮ ಹತ್ರ ಹೇಳೋದಕ್ಕೆ, ಅದನ್ನು ಹೇಳ್ತಾ ಇದ್ದೀನಿ. ಅದನ್ನು ನೀವು ಆಲ್ರೆಡಿ ನೋಡ್ತಾ ಇದ್ದೀರ ಸರ್ ಎಲ್ಲ ಕಡೆ. ನಾನು ಈ ಬಾಗಲಕೋಟೆಗೆ ಬಂದರೂ ಮಂಡ್ಯ ಬಗ್ಗೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಕ್ವಶನ್, ಬಾಗಲಕೋಟೆ ಬಗ್ಗೆ ಮಾತನಾಡೋಣ. ಸ್ವಲ್ಪ ಚುನಾವಣೆ ಸಂದರ್ಭದಲ್ಲಿ ಇಲ್ಲ ಸರ್, ಎರಡು ವರ್ಷದಿಂದ ನಾವು ಈ ಕೆಲಸದಲ್ಲಿ ಇದ್ದೀವಿ, ಅವಾಗ ಸ್ಟಾರ್ಟ್ ಮಾಡೋದು ಅವಾಗಿಂದ. ಸೊ ಇದು ಚುನಾವಣೆಲೇ ಬಂದು ಆಕ್ಚುಲಿ ಎಲೆಕ್ಷನ್ ಅಂತ ಮಾಡಿರೋದೇ ಅದಕ್ಕೋಸ್ಕರ ಸರ್, ಯಾಕಂದ್ರೆ ಇಲ್ಲಾದ್ರೆ ಇಲ್ಲ ಸರ್, ಆಗತ್ತೆ ಸರ್, ಎಲ್ಲೋ ಒಂದ್ ಕಡೆ ಸ್ಟಾರ್ಟ್ ಆಗ್ಬೇಕಲ್ಲ ಸರ್, ಎಲ್ಲೋ ಎಲ್ಲಿ ಸ್ಟಾರ್ಟ್ ಆದ್ರೂ ಕೂಡ ಹಿಂದೆ ಸ್ಟಾರ್ಟ್ ಆಗ್ಬೋದಾಗಿತ್ತು ಅನ್ನೋದು ಒಂದು. ಸೊ ಇವತ್ತೇ ಸ್ಟಾರ್ಟ್ ಆಗಿದೆ, ನೆಕ್ಸ್ಟ್ ಇಯರ್ ಅಲ್ಲಿ ನೀವು ಹೇಳ್ತೀರಾ ಹೋದ ವರ್ಷನೇ ಸ್ಟಾರ್ಟ್ ಮಾಡಿದ್ರಿ ಅಂತ ಆತರ ಸರ್. ಇಲ್ಲ ಸರ್, ಅದೇ ಎರಡು ಸರ್, ಒಂದು ಮುಂಚೆಯಿಂದ ನಮ್ಗೆ ಒಂದು ಮೈಂಡ್ ಸೆಟ್ ಮಾಡಿದ್ದಾರೆ ಸರ್, ಫಸ್ಟ್ ಪಕ್ಷ ನೋಡಿ ಓಟ್ ಹಾಕಿ ಅಂತ ಒಂದು ಮೈಂಡ್ ಸೆಟ್ ಇತ್ತು ಸರ್ ಜನಕ್ಕೆ, ಅದರಲ್ಲೇ ಮಾಡ್ತಾ ಇದ್ರು. ಕೊನೆಗೊನೆ ಒಂದು ಅರಿವಾಗ್ತಾ ಹೋಯ್ತು, ಇಲ್ಲ ಪಕ್ಷ ನಾವು ನಮ್ಮ ಅಭ್ಯರ್ಥಿ ಮಾಡೋ ಮುಖ್ಯ ಅಂತ ಅಭ್ಯರ್ಥಿ ನೋಡೋಕೆ ಶುರು ಮಾಡಿದ್ರು. ಈಗ ಅದಕ್ಕಿಂತ ವರ್ಷಕ್ಕೆ ಫಾರ್ವರ್ಡ್ ಏನಂದ್ರೆ ಅಭ್ಯರ್ಥಿನೂ ಅಲ್ಲ ಆ್ಯಕ್ಚುಲಿ, ಅವ್ರ ವಿಚಾರಗಳು, ಅವ್ರು ಯಾಕೆ ಕೆಲಸ ಮಾಡ್ತಾರೆ, ಯಾವ ಥರ ಪಾರದರ್ಶಕತೆ ಕೆಲಸ ಮಾಡ್ತಾರೆ, ಯಾವ ಥರ ರಿಪೋರ್ಟ್ ಕೊಡ್ತಾರೆ, ಯಾವ ಥರ ನಿಮ್ದು ಅವ್ರ ಮೇಲೆ ಕಂಟ್ರೋಲ್ ಇರುತ್ತೆ, ಈ ಥರ ವಿಚಾರಗಳಿದ್ದೀವಿ ಸರ್. ಇಲ್ಲಿ ಅಭ್ಯರ್ಥಿ ಮುಖ್ಯ ಅಲ್ಲ ಸರ್, ಅಭ್ಯರ್ಥಿ ಮುಖ್ಯ ಅನ್ನೋಕ್ಕಿದ್ರೆ ನಾನು ಇವ್ರಿಗೆ ಸೀಟ್ ಕೊಡ್ತೀನಿ, ನಾನು ಯಾರು ಫೇಮಸ್ ಇರುತ್ತೆ, ಯಾರಲ್ಲಿ ಈ ಕ್ಷೇತ್ರದಲ್ಲಿ ಯಾರಿದ್ದಾರೆ ಅಂಥವ್ರ ಹತ್ರ ಹೋಗಿ ಕಾಂಪ್ರಮೈಸ್ ಆಗೋ ವಿಷಯಗಳು ಬರುತ್ತೆ ಸರ್. ಸೊ ಈ ಹೇಳಿರೋದು ಇದೊಂದು ಕೆಲಸ, ಇದೊಂದು ಕಂಪನಿ ಥರ, ಜನರಿಗೆ ನೀವು ಸಂಬಳ ಕೊಡ್ತಾರೆ, ಯಾರು ಬೇಕಾದ್ರೆ ನೀವು ಬರ್ಬೋದು. ಅವಾಗ ಏನಾಗುತ್ತೆ, ಇಂಥವ್ರು ನಾಲ್ಕು ಜನಕ್ಕೆ ಒಂದು ಎನ್ಕರೇಜಿಂಗ್ ಆಗಿದೆ ಸರ್. ಇವಾಗ ನಾಳೆ ಬಾಬು ಅಂತವ್ರು ಬರ್ಬೋದು, ಇನ್ನೊಬ್ರು ಬರ್ಬೋದು, ಯಾರೋ ಇಲ್ಲಿ ಏನೋ ಹಲವಾರು ಏನೋ ಕೆಲಸಗಳು ಮಾಡಿರೋಂಥವ್ರು ಬರ್ಬೋದು ಇಲ್ಲಿಗೆ. ಸೊ ಆದ್ರೆ ಆಗತ್ತೆ ಸರ್, ಸ್ಟಾರ್ಟಿಂಗ್ ಅಷ್ಟೇ. ಶಶಿಕುಮಾರ್ ಗೊತ್ತಿಲ್ಲ, ಶಶಿಕುಮಾರ್ ಅವರು ತಾವೇ ಹೇಳಿ ನಾನು ಮೂಲಕ ಬಾಗಲಕೋಟೆ ಡಿಸ್ಟಿಕ್ ಅವರೇ. ನಮ್ದು ಒಂದು ಅಚೀವ್ ಒಂದು ವಯಸ್ಸಿಗೆ ನಮಗೂ ಬೇಕಲ್ಲ, ಬಡತನ ಇದ್ದಾಗಂದ್ರೆ ನಾವೆಲ್ಲರೂ ಒಂದು ಕಡೆ ದುಡಿಯಕ್ಕಂತ ಹೋಗ್ಬೇಕಾಗತ್ತೆ. ನಾನು ಚೇಂಜ್ ಮಾಡ್ಕೊಂಡಿದ್ದು ಬೆಂಗಳೂರಿಗೆ, ಬೆಂಗಳೂರು ದುಡಿಯಕ್ಕೆ ಹೋಗಿದ್ದೆ. ಅಲ್ಲಿ ನನ್ನ ಬುದ್ಧಿ ಪ್ರಕಾರ ಒಂದು ಯಾವ ಸಿವಿಲ್ ಕಾಂಟ್ರಾಕ್ಟ್ ಅಂತ ಕೆಲಸ ಮಾಡ್ಕೊಂಡು ಒಂದು ಇಷ್ಟು ಒಂದು 15-20 ವರ್ಷ ಅಲ್ಲಿ ಜೀವನ ಮಾಡ್ಕೊಂಡು ಇಲ್ಲಿ ಒಡನಾಟ ಇದೆ ನಂದೆಲ್ಲ. ಇಲ್ಲಿ ಆಸ್ತಿ ಇದೆ, ಹೊಲ ಇದೆ, ಮನೆ ಇದೆ, ದೂರ ಎಲ್ಲ ನಮ್ಮ ಐವಳಿ ಪಕ್ಕದಲ್ಲಿ ಹಳ್ಳಿ ನಮ್ಮದು ಉಪನಾಡು ಪಟ್ಟದ ಕಲ್ಲು ಐವಳಿ ಹಳ್ಳಿ ಇದೆ ಸಣ್ಣದು ಸಣ್ಣೂರು ನಾವು ಅಂತ ಹಳ್ಳಿ ಬಿಟ್ಟಿರೋರು. ನಮಗೆ ಅಲ್ಲಿ ಜೀವನ ಇದ್ರು ಅಲ್ಲಿ ರಾಜಾನುವಶವಾಗಿದ್ದರೂ ನನಗೆ ನನ್ನ ಊರು ಸಮಸ್ಯೆ ಕೆಲವು ಕಾಡ್ತಾ ಇತ್ತು. ಸುಮಾರು ವರ್ಷಗಳಿಂದ ನಾನು ಅದನ್ನು ಯೋಚನೆ ಮಾಡ್ತಾ ಇದ್ದೆ, ಎಲ್ಲೇ ಆದರೂ ಒಳ್ಳೆಯವರು ಬಂದರೆ ಕೈ ಕೊಡ್ತಾನಂತ. ನನಗೆ ಯಾರು ರಾಜಕೀಯ ಒಳ್ಳೆಯವ್ರ ಥರ ಯಾರು ಕಾಣಲಿಲ್ಲ. ನನಗೆ ಕಂಡಿದ್ದು ಒಂದೇ ಪ್ರಜಾತಿಯ ಒಂದು ಸಿಸ್ಟಮ್ಮು, ಆ ಸಿಸ್ಟಮ್ಗೆ ನಾನು ಒಂದು ಎಲ್ಲರೂ ಮಾಡೋಕ್ಕೆ ನಾನು ಒಂದು ಲೆಟ್ರ್ ಬರೆದೆ. ಆ ಲೆಟ್ರ್ ಮುಖಾಂತರ ಸರ್ ಮೀಟಿಂಗ್ ಕರೆದಿದ್ದರು, ಮೀಟ್ ಆದೆ. ಅವರೇನು ಒಂದು ದಾರಿ ಹಾಕಿ ಕೊಟ್ಟಿದ್ದಾರೆ, ಆ ದಾರಿಯಲ್ಲಿ ಹೊರಟಿದ್ದೀವಿ. ನನಗನ್ಸುತ್ತೆ ನಮ್ಮ ಪ್ರಜಾತಿ 100% ಎಲ್ಲರಿಗೂ ರೀಚ್ ಆಗೇ ಆಗ್ತೀವಿ. ಮೀಡಿಯಾ ಮುಖಾಂತರ, ನಾವು ಫೇಸ್ಬುಕ್ ವಾಟ್ಸಪ್ ಮುಖಾಂತರ ಮನೆ ಮನೆ ತಲುಪಿದ್ದೀವಿ ನಾವು, ಇಲ್ಲ ಅಂತ ಏನಿಲ್ಲ. ನಾವು ಆಲ್ರೆಡಿ ರಂಡೋಸಿದ್ದೇವೆ ಪಬ್ಲಿಕ್ಕಿಗೆ. ಹೇಗಪ್ಪ ಅಂತಂದ್ರೆ ನಾವು ಪಬ್ಲಿಕ್ ಅಂದ್ರೆ ನಾವು ಗಾಡಿ ಮಾಡ್ಕೊಂಡು ರೋಡಲ್ಲಿ ಅಡ್ಡಾಡಿದ್ರೆ ನಾನು ಬೇಗ ಪರಿಚಯ ಆಗ್ತಾ ಇದ್ದೆ. ನಾನು ಆ ಕೆಲಸಕ್ಕೆ ಹೋಗಿಲ್ಲ, ನಾನು ಪ್ರಜಾತಿಯ ಸಿಸ್ಟಮಲ್ಲಿ ಹೋಗೋಣ ಅಂತ ಮಾಡಿದ್ದು. ಧನ್ಯವಾದ. ಸರ್, ಇಲ್ಲಿ ಹೇಳಿದ್ರಲ್ಲ ಸರ್, ಇದು ನಾಳಿನ ಬಗ್ಗೆ ಇವತ್ತು ಯೋಚನೆ ಮಾಡಿದ್ರೆ ಸರ್ ನಾಳೆ ಏನಾಗುತ್ತೆ ಅಂತ ಆ್ಯಕ್ಚುಲಿ ಫ್ಯೂಚರಲ್ಲಿ ಗೊತ್ತಿಲ್ಲ ಸರ್, ಜನಗಳಿಗೆ ಗೊತ್ತಿರೋದು ಏನೋ ಇದೆ. ಇದು ಇನ್ನೊಂದೇನು ಅಂತ ಸರ್, ಇದರಲ್ಲಿ ಮುಖ್ಯವಾದ ವಿಷಯ ಅಂದರೆ ಎಷ್ಟು ತಲುಪಿದೆ ಅನ್ನೋದನ್ನ ಏನೇಳಿ ಅದು ವೋಟಿಂಗ್ ದಿನನೇ ಆ್ಯಕ್ಚುಲಿ ಗೊತ್ತಾಗ್ಬೇಕು ಸರ್. ಅದಕ್ಕೆ ಸೀಕ್ರೆಟ್ ಬ್ಯಾಲೆಟ್ ಸಿಸ್ಟಮ್ ಅಂತ ಹೇಳಿರೋದು.
ಬಟ್ ಇವಾಗ ಹೆಂಗಾಗಿದೆ ಅಂದರೆ ಒಂದು 10,000 ಜನ ಸೇರಿಸಿ ಅದನ್ನ ಮತ್ತೆ ನಿಮ್ಮ ಮಾಧ್ಯಮಗಳ ಮೂಲಕನೇ ತೋರಿಸ್ಬಿಟ್ಟು ನಮ್ಮ ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ ಅನ್ನೋದು ಒಂದು ಸಿಕ್ಕಿದೆ ಸರ್. ಬಟ್ ಇದು ತದ್ವಿರುದ್ಧವಾದ ಅದನ್ನು ನಾವು ಮಾಡ್ತಾ ಇಲ್ಲ. ಇದು ಒಳಗಡೆ ಎಷ್ಟು ಕಂಪ್ ಇದೆ ಅನ್ನೋದು ನಮಗೆ ಗೊತ್ತಿಲ್ಲ ಸರ್. ಇದೆ ಆ್ಯಕ್ಚುಲಿ ನೋಡೋಣ, ಒಂದು ಎಲೆಕ್ಷನ್ ಆದ್ರಮೇಲೆ ಗೊತ್ತಾಗ್ಬೋದು ಸರ್. ನೀವು ಪ್ರವಾಹದಿಂದ ಈಸ್ಟ್ ಆಗಿದೆ ಸರ್, ಯಾರೋ ಒಬ್ರು ಚೆನ್ನಾಗಿ ಬರ್ತೀವಿ ಸರ್. ಪ್ರವಾಹ ಜೊತೆಲಿ ಹೊಡ್ಕೊಂಡು ಹೋಗೋದು ಸತ್ತು ಮೀನುಗಳು, ಪ್ರವಾಹದ ವಿರುದ್ಧ ಓಡೋದು ಬದುಕಿರೋ ಮೀನುಗಳು. ನಾವು ಪ್ರಯತ್ನ ಮಾಡೋಣ ಸರ್. ಆ್ಯಕ್ಚುಲಿ ಪ್ರವಾಹ ಸರಿ ಹೋಗ್ತಿಲ್ಲ ಅಂತ ಗೊತ್ತಾದ್ರ ಮೇಲೆ ಅದಕ್ಕೆ ಎಗನಿಸ್ಟ್ ಆಗಿ ಹೋಗ್ಲೇಬೇಕು ಸರ್. ಸರ್, ತಾವು ಆರಂಭದಲ್ಲಿ ಪ್ರಜಾಕೀಯ ಅಂತ ಮಾಡಿದ್ರೆ ಆನಂದ ಉತ್ತಮ ಪ್ರಜಾಕೀಯ, ಯಾಕೆ ಈ ಸರ ಎಲ್ಲ ಗೊಂದಲ? ಇಲ್ಲ, ಏನಿಲ್ಲ ಸರ್, ಪ್ರಜಾಕೀಯ ಅನ್ನೋದು ಕಾನ್ಸೆಪ್ಟ್ ಸರ್. ರಾಜಕೀಯದ ಪರ್ಯಾಯ ವ್ಯವಸ್ಥೆ ಪ್ರಜಾಕೀಯ ಸರ್. ಇದು ಪಕ್ಷ ಅಷ್ಟೇ ಸರ್. ಒಂದು ಪಕ್ಷ ಮಾಡಿರೋದು ಏನಂದರೆ ಈ ಥರ ಏನು ಆ್ಯಕ್ಟಿವ್ ಪಾರ್ಟಿಸಿಪೇಷನ್ ಆಗೋದಕ್ಕೆ. ಇಲ್ಲಾಂದರೆ ಏನಿದೆ ಗೊತ್ತಾ ಸರ್, ಆ್ಯಕ್ಚುಲಿ ಎಲ್ಲರಿಗೂ ನಿಮ್ಗೇನೋ ಪ್ರಾಬ್ಲಮ್ ಇದ್ದರೆ ನೀವೇ ಮಾಡ್ಕೊಬೋದಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಇದೆ. ಯಾಕೆಂದರೆ ಸಮಾಜ ಸೇವೆ ಮಾಡ್ಬೋದಲ್ಲ ನೀವೇ, ನಾನು ತುಂಬ ಜನ ಅದನ್ನು ಕ್ವಶನ್ ಕೇಳಿದ್ರು, ಏನು ರೀ ಇಲ್ಲಿ ಬಂದೇ ಸಮಾಜ ಸೇವೆ ಮಾಡಬೇಕಾ, ನೀವೇ ಮಾಡ್ಬೋದಲ್ಲ ಸಪ್ರೇಟಾಗಿ ನಿಮ್ಮ ದುಡ್ಡಲ್ಲಿ. ಕರೆಕ್ಟ್, ಅದು ಸಪ್ರೇಟ್. ಬಟ್ ಇದೇನಕ್ಕೆ ಇರೋದಂಗಾರೆ ಪಾಲಿಟಿಕ್ಸ್ ಅನ್ನೋ ಬಿಸ್ನೆಸ್ಸಾ? ಅಲ್ಲಲ್ಲ, ಇದು ಸಮಾಜ ಸೇವೆ ಅಲ್ವಾ? ಸೊ ಅದಕ್ಕೋಸ್ಕರ ಒಂದು ಆ್ಯಕ್ಟಿವ್ ಪಾರ್ಟಿಸಿಪೇಷನ್ ಕೇಳೋದಕ್ಕೆಲ್ಲ ಸರ್, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಎಷ್ಟು ದಿನ ಕೇಳ್ತೀರಾ? ಹೋರಾಟಗಳು ಮಾಡ್ತೀವಿ ನಾವು, ಇದು ಮಾಡಿಕೊಡಿ ಅದು ಮಾಡಿಕೊಡಿ ಅಂತ. ಸೊ ಇದು ಇನ್ನೊಂದು ಸರಿ ಸರ್, ನಾವೇ ಮಾಡ್ತೀವಿ ಅಂತ. ನೀವು ಮಾಡಿ ಇಲ್ಲ ನಾವೇ ಮಾಡ್ತೀವಿ ಇದನ್ನ, ಆ ಥರ ಸರ್ ಅಷ್ಟೇ. ಸರ್, ಒಂದು ತಾವು ಒಂದು ಪಕ್ಷದ ಮುಖ್ಯಸ್ಥರಾಗಿ ಈ ಸದ್ಯ ಮೋದಿಯವರ ಒಂದು ಕಾರ್ಯದ ಬಗ್ಗೆ ನಮಗೆ ತೃಪ್ತಿ ಇದೆ ಅನಿಸುತ್ತಾ ಏನಾಗುತ್ತೆ? ಇಲ್ಲ ಸರ್, ಅವರು ಸರ್ ಡೆಲ್ಲಿಗೆ ಸಂಬಂಧಪಟ್ಟ ವಿಷಯ, ದೇಶಕ್ಕೆ ಸಂಬಂಧಪಟ್ಟ ವಿಷಯ, ಅದು ನಾವಿನ್ನೂ ಇಲ್ಲಿ ರಾಜ್ಯದ ಮಟ್ಟದಲ್ಲಿ ಮಾತಾಡಬೇಕು ಸರ್. ನಾನು ಹೇಳ್ತಿರೋದು ನೀವೇ ಮಾತಾಡಬೇಕು, ಅಲ್ಲಿ ಮಾತಾಡಬೇಕು. ಒಂದು ನಿಮಿಷ, ನಾನು ಹೇಳ್ತೀನಿ ಏನಂದರೆ, ಒಂದು ಪ್ರಬಲವಾದ ಪ್ರಾದೇಶಿಕ ಪಕ್ಷ ನಮ್ಮ ಕರ್ನಾಟಕಕ್ಕೆ ಬೇಕು ಸರ್. ಯಾಕಂದರೆ ಇವರು ಡೆಲ್ಲಿನ ಒಬ್ಬರು ರೆಪ್ರೆಸೆಂಟ್ ಮಾಡ್ತಾರೆ, ಡೆಲ್ಲಿಯಿಂದ ಬರೋ ಅನುದಾನಗಳಿರ್ಬೋದು, ಡೆಲ್ಲಿಯಿಂದ ಆಗೋ ನಮ್ಮ ಕೆಲಸಗಳಿರ್ಬೋದು. ಸೊ ಅದೆಲ್ಲ ಮಾಡಿಸ್ಕೊಳ್ಳೋಕ್ಕೆ ಒಂದು ಸ್ಟ್ರಾಂಗ್ ಪ್ರಾದೇಶಿಕ ಪಕ್ಷ ಯಾರ ಜೊತೆನೂ ಹೊಂದಾಣಿಕೆ ಮಾಡ್ಕೊಳ್ದೇನೆ, ಜನರ ಜೊತೆ ಹೊಂದಾಣಿಕೆಯಲ್ಲಿದ್ದು ಜನರು ಏನು ಕೇಳ್ತಾರೋ ಅದನ್ನು ಡಿಮ್ಯಾಂಡ್ ಮಾಡಿ ತರಿಸೋಂಥ ಒಂದು ಪಕ್ಷ ಬೇಕು ಸರ್. ಆ್ಯಕ್ಚುಲಿ ಈ ಹಣ ಬಂದಾಗ ಏನಾಗುತ್ತೆ ಗೊತ್ತಾ ಸರ್, ಎಲ್ಲರೂ ಜೊತೆಲಿರೋಲ್ಲ ಒಂದು 30-40 ಕೋಟಿ ಯಾಕೆ ಖರ್ಚು ಮಾಡಿ ಗೆದ್ಬಿಟ್ಟಾಗ ಸರ್ ಅವರು ಅಧಿಕಾರಕ್ಕೋಸ್ಕರ ಹೋಗ್ತಾರಲ್ವ ಸರ್? ಯಾಕಂದರೆ ಅವಾಗ ಜನರ ಪರವಾಗಿ ಎಲ್ಲಿತ್ಕೊತಾರೆ, ರೀ ನಾನು ದುಡ್ಡು ಇನ್ವೆಂಟ್ ಮಾಡಿಲ್ಲರಿ, ನಮ್ಗೆ ಯಾವುದೋ ಒಂದು ಮಿನಿಸ್ಟ್ರಿ ಸಿಗ್ತಾ ಇದೆ ಅವ್ರ ಜೊತೆ ಸೇರ್ಕೊಳ್ಳೋಣ ಅನ್ನೋದೇ ಮನೋಭಾವ ಬರುತ್ತೆ. ಪಾರ್ಟಿಯಾಗಿ ಕೂಡ ನಾನು ಒಂದಷ್ಟು ಖರ್ಚು ಮಾಡ್ಬಿಟ್ಟಿರ್ತೀನಿ, ನನಗೂ ಅನಿವಾರ್ಯತೆ ಆಗುತ್ತೆ, ಪಾರ್ಟಿ ರನ್ ಮಾಡೋದೇ ದೊಡ್ಡ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಕಾಂಪ್ರಮೈಸ್ ಆಗ್ತಿದೆ ಸರ್. ಇಲ್ಲಿ ಅದೆಲ್ಲವನ್ನು ಬಿಟ್ಟಾಗ ನಮ್ಮ ಕೈಲಾದಷ್ಟು ನಾವು ಮಾಡ್ಬೋದು ಸರ್. ಇದರ ಜವಾಬ್ದಾರಿ ಕಂಪ್ಲೀಟ್ ಮತ್ತೆ ಜನಗಳಿಗೆ ಹೋಗುತ್ತೆ, ಮತ್ತೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ. ಇದನ್ನು ಜನನೇ ಈ ಸತ್ಯ ಅಂತ ಗೊತ್ತಾರೆ, ಜನನೇ ಇದನ್ನು ಪಬ್ಲಿಸಿಟಿ ಮಾಡಬೇಕು, ಜನನೇ ಈ ಪರ್ಯಾಯ ವ್ಯವಸ್ಥೆ ತರಬೇಕು, ಜನನೇ ರೈಟ್ಸ್ನ ಕೈಲಿ ಹಿಡ್ಕೊಬೇಕು ಸರ್. ಹಿಂದೆಲ್ಲ ಬಹಳಷ್ಟು ಸ್ಟಾಫ್ಗಳು ನಮ್ಮ ಕರ್ನಾಟಕ ರಾಜಕಾರಣದಲ್ಲಿ ಬಂದು ಹೋಗಿದ್ದಾರೆ, ಉಪೇಂದ್ರ ಹೇಗೆ ಭಿನ್ನ ಅವ್ರಿಗಿಂತ ಹೇಗೆ ಭಿನ್ನ ಸರ್? ಆ ಥರ ಗೊತ್ತಿಲ್ಲ ಸರ್ ನನಗೆ, ನಾನು ಭಿನ್ನ ಆಗಿದ್ದ ನನಗೆ ಗೊತ್ತಾಗಲ್ಲ ಸರ್. ನಾನು ಹೇಳ್ತಿರೋ ವಿಷಯ ಏನಾದ್ರೆ ಭಿನ್ನತೆ ಇದೆ ಅಂದರೆ ತಾವು ಹೇಳ್ಬೇಕು ಸರ್. ಇಲ್ಲ ಸರ್, ನಾನು ಹೇಳ್ತಿರೋದೇ ಅದು ಸರ್. ಆ್ಯಕ್ಚುಲಿ ಈ ಬದಲಾವಣೆ ನೀವು ತನ್ನಿ ಅಂತ ಹೇಳ್ತಾರೆ ಸರ್. ನಿಮ್ಮ ಪಕ್ಷದ ಪರವಾಗಿ ಮತ್ತೆ ಅವ್ರು ಸಿತ್ರ ಪ್ರಚಾರ ಯಾರು ಸರ್? ನಿಮ್ಮ ಪಕ್ಷದ ಪರವಾಗಿ ಇವತ್ತೊಬ್ಬರು ಅಲ್ಲಿ ಹೋಟ್ಲಲ್ಲಿ ಒಂದಷ್ಟು ಜನ ಬಂದಿದ್ರು ಸರ್. ವೆಹಿಕಲ್ಸ್ ಅಲ್ಲ, ನನ್ನ ವೆಹಿಕಲ್ಸ್ ಅವ್ರು ನಿಜವಾದ ಸ್ಟಾರ್ಗಳು ಸರ್. ನನಗೆ ಇಲ್ಲಿ ರೋಡಲ್ಲಿ ಸಿಗ್ತಾ ಕೆಲವರು ಸಿಗ್ತಾರೆ, ಅವ್ರು ನಿಜವಾದ ಸ್ಟಾರ್ಗಳು ನೋಡಿ, ಇಂಥವ್ರು ನಿಜವಾದ ಸ್ಟಾರ್ಗಳು. ಇವರೆಲ್ಲ ಸ್ಟಾರ್ ಪ್ರಚಾರಕ್ಕೆ ಸರ್, ಒಬ್ಬ ಆಟೋನೊಬ್ಬ ಫೇಸ್ಬುಕ್ ಲೈವ್ ಮಾಡ್ಕೊಳ್ಬೇಕು, ಆಟೋ ಓಡಿಸ್ಕೊಂಡು ಬಂದಿದ್ದು ಫೇಸ್ಬುಕ್ಕಲ್ಲಿ ಹಾಕಿದ್ರು, ಮೇಡಮ್ ಪ್ರಜಾಕೀಯ ಪಕ್ಷಕ್ಕೆ ಗೊತ್ತಾ ಮೇಡಮ್ ಒಂದು ಆಟೋ ಓಡಿಸ್ಕೊಂಡೆ. ಅದಕ್ಕಿನ್ನ ಸ್ಟಾರ್ ಪ್ರಚಾರಕ್ಕೆ ಇನ್ಯಾರು ಬೇಕು ಸರ್? ಸರ್, ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಸ್ಟಾರ್ಗಳು ಸರ್. ನಿಜ ಹೇಳ್ಬೇಕಂದ್ರೆ ನೀವುಗಳು ಸ್ಟಾರ್ಗಳು, ಯಾಕಂದ್ರೆ ಮಾಧ್ಯಮ ನೀವು ಲಕ್ಷ ಜನಕ್ಕೆ ತಲುಪಿಸ್ಬೋದು ಸರ್. ನಿಮ್ಮ ಮಾಧ್ಯಮ ಅದು ಪವರ್ಫುಲ್. ಸೊ ಅದಕ್ಕೋಸ್ಕರ ನೀವು ಮುಂದೆ ಕೊಟ್ಟಿದ್ದೀವಿ ಸರ್. ಇಲ್ಲ ಸರ್, ಇದೇ ಅದೇ ಸರ್, ಇದೇ ಕ್ಷೇತ್ರದ ಸಮಸ್ಯೆಗಳು, ಜನರ ಜೊತೆ ನಿರಂತರ ಸಂಪರ್ಕ ಅನ್ನೋದೇ ನಿಜವಾದ ಪ್ರಶ್ನೆ ಇದು ಸರ್. ಇಲ್ಲ ಸರ್, ಗೊತ್ತಿರೋದಲ್ಲ, ಹಂಗಲ್ಲ ಅಲ್ಲ, ನಾನು ಹೇಳ್ತಿರೋದು ನಾವು ಅದಕ್ಕೆ ಮ್ಯಾನಿಫೆಸ್ಟೋ ಮಾಡಿಲ್ಲ ಸರ್. ಯಾಕಂದ್ರೆ ಮ್ಯಾನಿಫೆಸ್ಟೋಲ್ಲಿ ಸರ್ ಯಾರು ಬೇಕಾದ್ರೂ ಮ್ಯಾನಿಫೆಸ್ಟೋ ಮಾಡ್ಕೊಂಡ್ಬಿಡ್ತಾರೆ. ಸರಿ ಏನಂದ್ರೆ ನೀರಿನ ಸಮಸ್ಯೆ ಇದೆ, ವಿದ್ಯಾಭ್ಯಾಸ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಇದೆ, ಅದಿಲ್ಲ ಇದಿಲ್ಲ, ಜಾಬ್ ಸಮಸ್ಯೆ ಇದೆ, ನಾನು ಅದನ್ನು ಕ್ರಿಯೇಟ್ ಮಾಡ್ತೀನಿ, ಇದನ್ನು ಕ್ರಿಯೇಟ್ ಮಾಡ್ತೀನಿ ಅಂತಲ್ಲ ಸರ್. ದಯವಿಟ್ಟು ಅಂತ ಆಶ್ವಾಸನೆಗಳು, ಇನ್ಮೇಲೆ ಜನ ಫ್ಯೂಚರ್ ಜನರೇಷನ್ ಒಪ್ಪಲ್ಲ ಸರ್, ಇನ್ಮೇಲೆ ಜನ ವಿಚಾರವಂತರಾಗ್ತಾರೆ, ಆಗ್ತಾ ಇದ್ದಾರೆ. ನಮ್ಮ ನೆಕ್ಸ್ಟ್ ಜನರೇಷನ್ ಅವ್ರು ಕೇಳ್ತಾರೆ ನಿಮ್ಮ ಹತ್ರ ಎಷ್ಟು ಬಜೆಟ್ ಇದೆ, ನೀವೇನು ಮಾಡ್ತೀರಾ, ಹೇಗೆ ಜಾಬ್ ಕ್ರಿಯೇಟ್ ಮಾಡ್ತೀರಾ ಅಲ್ವಾ? ಇದೆಲ್ಲ ಸಂಪೂರ್ಣ ವಿವರಗಳು ಇಟ್ಕೊಂಡು ಮ್ಯಾನಿಫೆಸ್ಟೋ ಆಗ್ಬೇಕು ಸರ್ ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ನಾವೇನಾಗಿದ್ದೀವಿ, ಜನ ಸಂಪರ್ಕದಲ್ಲಿ ಜನಗಳಿಗೆ ಕರೆಕ್ಟಾಗಿ ಗೊತ್ತಿದೆ.
ಮಾಡಿಕೊಂಡು ಅವ್ರಿಗೇನು ಬೇಕು ಅಂತ ಅದನ್ನ ಜನಗಳ ಮಾತನ್ನ ಕೇಳಿ ಅವರ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಒಂದು ಸಂಪರ್ಕ ಸೇತುವೆ ಥರ ಕೆಲಸ ಮಾಡ್ತಾರೆ ಸರ್, ಅದೇ ಇಂಪಾರ್ಟೆಂಟ್. ಸರ್ ಅವ್ರಿಗೂ ಸಮಸ್ಯೆ ಇದೆ ಗೊತ್ತಿದ್ದಕ್ಕೆ ಬಂದಿದ್ದಾರೆ ಸರ್, ಅವರು ಸಮಸ್ಯೆ ಅನುಭವಿಸಿ ಅವರು ಸರ್, ಅವರು ಒಬ್ಬ ಪ್ರಜೆನೇ, ನಾನು ಒಬ್ಬ ಪ್ರಜೆನೇ, ನನಗೂ ಸಮಸ್ಯೆಗಳು ಗೊತ್ತಿದೆ, ನಿಮಗೂ ಸಮಸ್ಯೆಗಳು ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಸರ್. ಅಲ್ವಾ ಸರ್, ಅದೇ ಸರ್ ನಾನು ಹೇಳ್ತಿರೋದು, 72 ವರ್ಷದ ಕೊಡುಗೆ ಸರ್ ರಾಜಕೀಯದ್ದು, ಅಟ್ಲೀಸ್ಟ್ ಅದನ್ನ ಬದಲಾವಣೆ ಮಾಡ್ಬೇಕು ಸರ್. ನಾವು ಇನ್ ಮುಂದೆ ಮುಂದೆ ಇನ್ನೂ ಕಷ್ಟ ಆಗತ್ತೆ ಸರ್. ಅಲ್ವಾ ಸರ್, ಯಾವಾಗ ಇದನ್ನ ನಾವು ಹಣೆ ಮಾಡ್ಕೊಂಡ್ಬಿಡ್ತೀವಿ ಓಟ್ನ, ಎಲ್ಲಿ ಸರ್ ಕುಡಿಯೋಕೆ ಸಿಗುತ್ತೆ? ಎಲ್ಲ ಬೆಂಗಳೂರಿಗೆ ಹೋಗಿ ಸೆಟ್ಲ್ ಆಗ್ತಾರೆ ಸರ್, ಇಲ್ಲ ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ತಾರೆ ಸರ್, ತಲೆನೇ ಕೆಡಿಸ್ಕೊಳ್ಳಲ್ಲ. ಬದಲಾವಣೆಯನ್ನು ಬಯಸುವಂಥದ್ದು ಯಾವ ಥರ ಬದಲಾವಣೆ ಮಾಡ್ತೀವಿ, ಈ ಒಂದು ಕ್ಷೇತ್ರವನ್ನು ಯಾವ ರೀತಿ ಡೆವಲಪ್ ಮಾಡಬೇಕು, ಈ ರಾಜ್ಯವನ್ನು ಹೇಗೆ ಅವರು ಅಭಿವೃದ್ಧಿ ಪಡಿಸಬೇಕು, ಒಂದೇನಾದರೂ ನಮ್ಗೆ ಬೇಕಲ್ಲ. ಇದು ಹೇಳ್ತಾ ಇದ್ದೀರಲ್ಲ ಸರ್, ಇಲ್ಲಿ ನಿಮ್ಮ ವಾಯ್ಸ್ಗೆ ಬೆಲೆ ಇರುತ್ತೆ ಸರ್, 5 ವರ್ಷನೂ ನಿಮ್ಮ ವಾಯ್ಸಿಗೆ ಬೆಲೆ ಇರುತ್ತೆ. ನಿಮ್ಮ ಜೊತೆ ಸಂಪರ್ಕದಲ್ಲಿರ್ತೀವಿ, ನಿಮ್ಮಂಥ ಲಕ್ಷಾಂತರ ಜನರ ಸಂಪರ್ಕದಲ್ಲಿರ್ತೀವಿ, ಪ್ರತಿಯೊಬ್ಬರು ಪೋಲಿಂಗ್ ಮಾಡ್ತೀವಿ, ನೀವೇ ಹೇಳ್ತೀರಾ ಯಾವ ಸಮಸ್ಯೆ ಇದೆ. ಈಗ ಕಮ್ಯುನಿಕೇಷನ್ ಕ್ಲಾಸಸ್ ಥರ ಅನಿಸ್ತಾ ಇದೆ, ಜನರನ್ನ ಅವ್ರ ಸಮಸ್ಯೆಗಳ ನೇರವಾಗಿ ನಮ್ಮ ಜೊತೆ ಸ್ಪರ್ಧಿಸಿ ಕಮ್ಯುನಿಕೇಷನ್ ಕ್ಲಾಸ್ ಅನಿಸ್ತಾ ಇದೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ಪರವಾಗಿ ಅದನ್ನು ಇಂಪ್ಲಿಮೆಂಟ್ ಆಗಬೇಕಂತೇಳಿ ಈ ಸುಮಾರು ವರ್ಷಗಳ ಹೋರಾಟ ನಮಗೆ ಬಂದಿದೆ, ಆ ಧ್ವನಿ ಕೂಡ ಇದೆ, ಹೋರಾಟಗಾರರಿದ್ದಾರೆ. ಶಶಿ ಕುಮಾರ್ ಅವರು ಅದ್ರ ಬಗ್ಗೆ ಎಷ್ಟು ಇಲ್ಲ, ಒಂದ್ ನಿಮಿಷ ಹೇಳಿ ಸರ್, ಹೋರಾಟಗಾರರಿದ್ದಾರೆ ಏನಾಗಿದೆ? ಇನ್ನೂ ಕೂಡ ಆ ಸಮಸ್ಯೆ ಬಗ್ಗೆ ಹೇಳಿ ಸರ್, ಇಷ್ಟು ದಿವಸ ಬಂದಿದ್ದ ರಾಜಕೀಯ ವ್ಯವಸ್ಥೆ ಅದು ನೀವು ಬದಲಾವಣೆ ಮಾಡ್ಬೇಕು ಅಲ್ವಾ ಸರ್? ಅಷ್ಟೇ ನೀವು ಹೇಳ್ಬಿಟ್ರೆ ಆನ್ಸರ್ ಹೇಳ್ತಿದ್ದೀನಿ. ನೀವು ಬಂದ್ರೆ ಯಾವ ರೀತಿಯ ಸಂಪನ್ಮೂಲ ಕ್ರೋಢೀಕರಣ ಹೇಗೆ, ಅದರ ನಿಮ್ಮ ಗೊತ್ತು ಗುರಿ ಏನು? ನಾನು ಅದೇ ಹೇಳ್ತಿರೋದು, ಸಂಪನ್ಮೂಲ ಕ್ರೋಢೀಕರಣನೇ ಬಿಸ್ನೆಸ್ ಆಗೋಗಿದೆ. ಬೇಕಲ್ಲ ಈಗ ಇದು ಬಿಸ್ನೆಸ್ ಅಲ್ಲ, ಇದು ನಾನು ಹೇಳಕ್ಕಂತ ಇದು ಒಂದು ಯೋಜನೆಯನ್ನು ನೀವು ಮಾಡ್ಬೇಕಾದ್ರೆ ಅದಕ್ಕೊಂದು ಬಜೆಟ್ ಹತ್ತಬೇಕು, ಆ ಬಜೆಟ್ ಅಲ್ಲಿ ಹೆಂಗ್ ತಂದ್ರಿ, ಅದೇ ಏನು ನಿಮ್ಮ ನಿಮ್ಮ ಪಕ್ಷಕ್ಕೆ ಅಧಿಕಾರ ಬಂದ್ರೆ ಏನು ಅಂತ ಬೇಕಲ್ಲ ಹೇಳಿ. ಇವಾಗ ಬಜೆಟ್ ಇದೆಯಲ್ವ ಸರ್, ಪ್ರತಿ ವರ್ಷ ಬಜೆಟ್ ನೋಡ್ತೀರಲ್ವ ಸರ್, 2,00,000 ಕೋಟಿ ಪ್ರತಿ ವರ್ಷ ಅನೌನ್ಸ್ ಮಾಡ್ತಾರಲ್ವ ಸರ್, ಏನಾಗ್ತಿದೆ? ಇಟ್ ಈಸ್ ಬಿಕಮಿಂಗ್ ಎಕ್ಸ್ಪೆಂಡಿಚರ್ ಬಜೆಟ್, ನಾಟ್ ಇನ್ವೆಸ್ಟ್ಮೆಂಟ್ ಬಜೆಟ್ ಆಗ್ತಾ ಇಲ್ಲ. ಯಾಕೆ ಯಾಕೆ ಸರ್ ಆಗ್ತಾ ಆಗ್ತಾ ಇದೆ? ವರ್ಷಕ್ಕೆ ಸುಮಾರು 5,00,000 ಕೋಟಿ ನೀವು ಕೊಡೋ ದುಡ್ಡು ಎಲ್ಲ ಹೋಗ್ತಾ ಇದೆ ಅದು? ಯಾಕಂದ್ರೆ 20% ಜನರ ಕೆಲ್ಸಿಗೆ ಹಾಕೊಂಡಿದೆ ಅವ್ರು, ಈ ದುಡ್ಡುಗೋಸ್ಕರ ಇಲ್ಲಿ ಲಾಬಿಗಳು ಮಾಡೋಕ್ಕೋಸ್ಕರ ಹಣದಲ್ಲಿ ಏನೋ ಚುನಾವಣೆಗೆ ಅಂತ ಇದ್ದಾರೆ, ಹಣ ಹಂಚ್ತಾ ಇದ್ದಾರೆ. ಸರ್ ಒಬ್ಬ 100,00,000 ರೂಪಾಯಿ ಸಂಬಳ ತಗೊಳ್ಳೋನು, 50 ಕೋಟಿ ಖರ್ಚು ಮಾಡ್ತಾನೆ, ಅದರಲ್ಲೇ ಲಾಜಿಕ್ ಇದೆಯಲ್ಲ ಸರ್? ಅಲ್ಲೇ ದೊಡ್ಡ ಸಮಸ್ಯೆ ಇದೆಯಲ್ಲ ಸರ್, ತಲೆಯಲ್ಲೇ ಸಮಸ್ಯೆ ಇಟ್ಕೊಂಡು ನಾವು ಮೈಕೈ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ತಲೆನೇ ಸರಿ ಇಲ್ಲ ಮನುಷ್ಯನಿಗೆ. ಯಾಕಂದ್ರೆ ರಾಜಕೀಯ ವ್ಯವಸ್ಥೆ ಅಡ್ಮಿನಿಸ್ಟ್ರೇಷನ್ನು ಭಾಳ ಕರೆಕ್ಟಾಗಿರಬೇಕು. ಇದು ಕ್ಲಿಯರ್ ಆದರೆ ಎಲ್ಲವೂ ಕ್ಲಿಯರ್ ಆಗುತ್ತಲ್ವ ಸರ್? ಮನುಷ್ಯನ ತಲೆ ಸರಿ ಹೋಗ್ತಿದ್ರೆ ಬಟ್ಟೆ ಸರಿಗಾಗ್ತಾನೆ, ಸ್ನಾನ ಮಾಡ್ತಾನೆ, ನೀಟಾಗಿರ್ತಾನೆ. ಇದೇ ಸರಿ ಇಲ್ಲಾಂದ್ರೆ ಏನು ಮಾಡೋ ಸರ್? ಅದನ್ನು ಸರಿ ಮಾಡಬೇಕಲ್ಲ ಫಸ್ಟ್. ಖಂಡಿತ ಸರ್. ಈಗೆಲ್ಲ ವಿಚಾರಗಳನ್ನ ಯಾವ ರೀತಿ ತಲುಪಿಸ್ತಾರೆ ಜನರಿಗೆ, ಯಾವ ರೀತಿ ತಲುಪಿಸೋ ಪ್ಲಾನ್ ಸರ್? ಇವಾಗ ನೀವು ಕೂತಿರೋದೇ ತಲುಪಿಸೋಕ್ಕೋಸ್ಕರ ಸರ್? ಇಲ್ಲ, ಈ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಾರೆ ಸಾಕಷ್ಟು ಜನರು, ಹೇಳ್ಕೊತೀರ ಅವ್ರು ಹೆಂಗೆ ತಲುಪಿಸ್ತೀರ ಅಂತ ನಿಮ್ಮ ಪ್ಲಾನ್ ಈಗ ನಾವು ಅಷ್ಟು ಗೊತ್ತಾಯ್ತು ಸರ್. ಗ್ರಾಮೀಣ ಪ್ರದೇಶಕ್ಕೂ ತಲುಪಿಸ್ ಸರ್ ಮಾಧ್ಯಮ, ಸೋಷಿಯಲ್ ಮೀಡಿಯಾ ಎಷ್ಟು ಪವರ್ಫುಲ್ ಇದೆ ಅಂದರೆ, ಇವತ್ತು ನಾನು ಬರಬೇಕಿರೋ ದಾರಿಯಲ್ಲಿ ಇಂಟೀರಿಯರ್ ಹಳ್ಳಿಗೆ ಹೋದೆ ನೋಡೋಣ ಅಂತ. ಸರ್ ಅದು ಸಿಂಹಸ್ಥಾನ ರಾಜಕಾರಣಿ ತಲುಪದೇ ಬೇಡ ಸರ್, ರಾಜಕಾರಣಿ ರಾಜಕಾರಣ ಅನ್ನೋ ಹೆಸರೇ ಒಟ್ಟಬಿಡ್ಬೇಕು ಸರ್ ಈ ದೇಶದಲ್ಲಿ. ಪ್ರಜಾಕೇನೋ ತಲುಪಬೇಕಲ್ಲ, ಖಂಡಿತ ತಲುಪುತ್ತೆ, ಪ್ರಜೆಗಳಲ್ವ ಸರ್, ಅವ್ರು ತಲುಪಿಸ್ತಾರೆ ಸರ್. ಸರ್ ಅವ್ರದ್ದೇನೋ ಧರ್ಮಸೌಧ ಕಟ್ತಾ ಇದೆ ಅಂತ ಸರ್? ಇಲ್ಲ ಸರ್, ಖಂಡಿತ ಒಂದು ಸರ್ ಒಂದು ಒಂದ್ಸೆಕೆಂಡ್ ಮಾತಾಡ್ತೀನಿ. ಈಗ ನಿಮ್ಮ ಜೊತೆ ನಿಮ್ಮ ಅಭ್ಯರ್ಥಿ ಇದ್ದಾರೆ, ಅವ್ರು ನಾವು ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್, ಅವ್ರನ್ನ ಬೆಂಗಳೂರಲ್ಲಿ ಈಗಾಗಲೇ ಸೇರ್ಕೊಂಡ್ಬಿಟ್ಟಿದ್ದಾರೆ, ಜನರು ಬಂದ್ರೆ ಬರೋದು ಬರ್ತಾರೆ ಸರ್, ಕೆಲಸ ಕೊಟ್ಟರೆ ಬರ್ತಾರೆ ಸರ್. ಕೆಲಸ ಕೊಟ್ಟಮೇಲೆ ಬರ್ಬೇಕಲ್ಲ, ಒಂದು ಅವಕಾಶ ಕೊಟ್ಟಮೇಲೆ ಬರೋದಲ್ಲ, ಅವಕಾಶ ನಿರೀಕ್ಷೆ ಮಾಡ್ಬೇಕಂದ್ರೆ ಮೊದಲೇ ಜನರ ಬಗ್ಗೆ ಇರಬೇಕಾಗಿತ್ತು. ಓಕೆ, ಅದೊಂದು ನಿಮ್ಮ ಮೈಂಡ್ ಸೆಟ್ ಸರ್, ಅದಕ್ಕೆ ನಾನು ಆಲ್ರೆಡಿ ಆನ್ಸರ್ ಮಾಡಿದ್ದೀನಿ. ನೀವು ಆ ಥರ ಯಾರು ಜನರ ಮಧ್ಯೆ ಇದ್ದಾರೋ ಅವ್ರಿಗೂ ಸಪೋರ್ಟ್ ಮಾಡ್ಬೋದು ಸರ್, ನಾನೇನು ಅಲ್ಲ ಸರ್. ಕರೆಕ್ಟ್, ನೀವು ಹೇಳೋದು ನಿಮ್ಮ ಅಭಿಪ್ರಾಯ ಸರ್, ದೇಶ ಒಂದೇ ಕೆಲಸ ಮಾಡ್ಕೊಂತ ಉಳಿದ ಅಭ್ಯರ್ಥಿಗಿಂತ ಭಿನ್ನವಾಗಿರ್ತಕ್ಕಂಥ ಅವಕಾಶಗಳನ್ನು ನೀವು ಸೃಷ್ಟಿಸಬೇಕು. ಕೆಲ ಮಂದಿ ಗೆದ್ದ ಮೇಲೆ ಬೆಂಗಳೂರಿಗೆ ಹೋಗ್ತಾರೆ, ನಿಮ್ಮ ಅಭ್ಯರ್ಥಿ ಈಗಾಗಲೇ ಸರ್. ಇದೇ ಕ್ವಶನ್, ಗೆದ್ದ 5-10-25 ವರ್ಷ ಆಡಳಿತ ಮಾಡಿದಾರಲ್ಲ ಸರ್, ಅವ್ರನ್ನ ಕೇಳಬೇಕಾಗಿದೆ.
ಎದ್ರ ಮೇಲೆ ಬರೋ ವ್ಯವಸ್ಥೆ ಇದು. ಏನೇಳಿ ಒಂದ್ ನಿಮಿಷ ಸಂಬಳ ಕೊಟ್ಟು ನೀವೇನು ಒಂದ್ ಸಿಂಪಲ್ ಹೇಳ್ತೀನಿ ಸರ್, ಒಂದ್ ನಿಮಿಷ ಒಂದ್ ಹೇಳ್ತೀನಿ. ನನ್ನದೊಂದು ಮನೆ ಇದೆ ಸರ್, ನನ್ನೊಂದಿಷ್ಟು ಕೆಲಸಗಾರ ತಗೊಂತೀನಿ. ಎಲೆಕ್ಟ್ರಿಷಿಯನ್ ಬೇಕು ನನ್ನ ಮನೆಗೆ, ಇದು ಸರ್ ಒಬ್ಬ ಸೆಕ್ಯೂರಿಟಿ ಬೇಕು, ಎಲ್ಲ ಕೆಲಸಕ್ಕೆ ತಗೋತೀನಿ. ಅವ್ರಿಗೆಲ್ಲ ಸಂಬಳ ಫಿಕ್ಸ್ ಮಾಡಿ ಕೆಲಸ ಕೊಡ್ತೀನಿ ಸರ್. ಕಟ್ ಮಾಡ್ರೆ ಅವ್ರು 5 ವರ್ಷ ಬೇರೆ ಕಡೆ ಹೊರಟೋಗ್ತಾರೆ ಸರ್, ಓಕೆನಾ? ನಾನು ಹೇಳ್ತಿರೋದು ಎಲ್ಲಿಂದಲೋ ಬರ್ತಾರೆ ಸರ್ ಕೆಲಸ ಮಾಡೋಕ್ಕೆ. 5 ವರ್ಷ ನನ್ನ ಮನೇಲಿ ಇರ್ತಾರೆ ಸರ್, ನನ್ನ ಜೊತೆ ಟಚ್ಚಲ್ಲಿ ಇರ್ತಾರೆ, ನನ್ನ ಕೆಲಸಗಳು ಮಾಡ್ತಾರೆ ಸರ್. ಅದು ಪ್ರಜಾಪ್ರಿಯ ಸರ್. ಅದಕ್ಕೆ ಅವ್ರ ಬದ್ಧತೆ ಏನು, ಅವ್ರಿಗಿರ್ತಕ್ಕಂಥ ಅರ್ಹತೆ ಏನು, ಅವ್ರು ಕೊಡ್ತಕ್ಕಂಥ ಅವಕಾಶಗಳೇನು, ಅವರಿಂದ ನಾವೇನು ನಿರೀಕ್ಷೆ ಮಾಡ್ಬೋದು, ಇದು ಯಾವುದನ್ನು ಇಲ್ಲದೆ ನಾವು ಹೆಂಗೆ ಓಟ್ ಹಾಕೋಣ? ಅವ್ರು ಏನು ಹೇಳ್ತಾ ಇದ್ದಾರೆ, ಅವ್ರಿಗೆ ಈ ಕ್ಷೇತ್ರದ ಅರಿವೆಷ್ಟಿದೆ, ಈ ಕ್ಷೇತ್ರದ ಸಮಸ್ಯೆ ಎಷ್ಟಿದೆ ಗೊತ್ತಾಗ್ಬೇಕಲ್ಲ. ಓಕೆ ಬಿಡಿ ಸರ್, ನೀವು ಹೇಳಿದ್ದೀರಿ ಇಷ್ಟೊತ್ತವರೆಗೆ ಹೇಳಿದ್ರೆ ಅದನ್ನೇ ಕೇಳೋಣ. ನನ್ನ ಓಟ್ ಹಾಕ್ಬೇಕಾದ್ರೆ ಆ ವ್ಯಕ್ತಿ ಎಷ್ಟು ನನ್ನ ಒಟ್ಟಿಗೆ ಸ್ಪಂದಿಸ್ತಾರೆ ಅಂತಕ್ಕಂಥದ್ದು, ಮತ್ತು ಅವ್ರಿಗೆ ಹೆಚ್ಚಿನ ಕ್ಷೇತ್ರದ ಅರಿವು ಬೇಕಂತ ಬೇಕಲ್ಲ. ನಿಮ್ಗೆ ಅದನ್ನ ಹೆಂಗೆ ಹೇಳ್ಬೇಕು ಸರ್? ಇವಾಗ ನಿಮ್ಗೆ ಅವ್ರು ಹೇಳ್ಬೇಕು ಸರ್. ಅಲ್ಲಲ್ಲ ನೀವಲ್ಲ, ಅವ್ರಿಗೆ ಹೇಳಿ ಸರ್, ಈ ಕ್ಷೇತ್ರ ನಾವು ಅಗಲೇ ಇರೋದಕ್ಕೆ ಹೇಳ್ತಾ ಇರೋದೇನ, ಈ ಕ್ಷೇತ್ರದ ಯಾವ ಸಮಸ್ಯೆಗಳ ಬಗ್ಗೆ ಅವ್ರಿಗೆ ಗೊತ್ತಿದೆ? ಅದೇ ಸರ್, ಇವಾಗ ಹೇಳಿದ್ರಲ್ಲ, ಇವಾಗ ನೀರಿನ ಸಮಸ್ಯೆ ಇದೆ ಹೇಳಿದ್ರು, ಕುಡಿಯೋ ನೀರಿನ ಒಂದು ಸಮಸ್ಯೆ, ಅದ್ರ ಮೂಲಭೂತವಾಗಿರ್ತಕ್ಕಂಥ ಸಮಸ್ಯೆಗಳು ಅನೇಕ ಇದೆ, ಅವ್ರಿಗೆ ಆ ಗೊತ್ತಿದೆ, ಆ ಪರಿಸರದಿಂದಲೇ ಅವ್ರು ಬಂದಿದ್ದಾರೆ ಸರ್. ಕೇಳಿ ಒಂದು ನಿಮಿಷ, ಸಮಸ್ಯೆಗಳ ಮೂಲಕ್ಕೆ ಹೋಗ್ತಿದ್ವಿ ಸರ್, ಈ ಪ್ರಜಾಕೀಯದಲ್ಲಿ ಸಮಸ್ಯೆಗಳು ಇರೋದೇ ಜನಗಳ ಹತ್ರ. ಉಪೇಂದ್ರ ಅವ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ ಸರ್ ನಾವು, ಸರ್ ಉಪೇಂದ್ರ ಅವ್ರ ಜೊತೆ ಬಂದಿರತಕ್ಕಂಥ ಅನ್ವಯಗಳ ಬದ್ಧತೆಯನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್. ಅವ್ರಿಗೆ ನಾನು ಕೆಲಸ ಕೊಡ್ತೀರಾ ಸರ್? ನನ್ನ ಪಕ್ಷದಿಂದ ಒಂದು ಕೆಲಸ ಕೊಡೋದು, ನಾ ಸಂಬಳ ಕೊಡೋರ್ಗೂ ನನಗೆ ಬೇಕು ಏನಿದೆ ಅವ್ರಿಗೆ ಅಂತೇಳಿ, ಅದೇ ಅವ್ರಿಗಿರೋ ಅರ್ಹತೆ ಏನು ಅಂತ ನನಗೆ ಗೊತ್ತಾಗ್ಬೇಕಲ್ಲ. ನಾನು ಓಟ್ ಹಾಕ್ಬೇಕಂದ್ರೆ ಸರ್ ಏನು ಅರ್ಹತೆ ಬೇಕು ಸರ್ ನಿಮಗೆ? ಸರ್ ಅವ್ರಿಗೆ ನನಗೆ ಈ ಕ್ಷೇತ್ರದ ಬಗ್ಗೆ ಅವ್ರಿಗೆ ಏನು ಗೊತ್ತಿದೆ? ಈ ಕ್ಷೇತ್ರದ ಬಗ್ಗೆ ನಿಮಗೆ ಏನು ಗೊತ್ತಿದೆ? ಈ ಕ್ಷೇತ್ರದ ಪ್ರಮುಖ ಸಮಸ್ಯೆಗಳೇನು? ಕೇಳಿ ಕೇಳಿ, ನಾನು ಇದೇ ಭೂಮಿಯಲ್ಲಿ ಹುಟ್ಟಿದ್ದಾನೆ, ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನೇತೃತ್ವದವರು, ನಾನು ಒಬ್ಬನು ಬೆಂಗಳೂರು ಹೋಗಿ ಸೆಟ್ಲ್ ಆಗಿಲ್ಲ ನಾವು. ಹ್ಞೂ ಸರ್, ನನಗೂ ಇಲ್ಲ ತೋಟ ಇದೆ, ಅಕ್ಕ ತಮ್ಮ ಎಲ್ಲ ಫ್ಯಾಮಿಲಿ ಇದೆ, ಸತ್ರು ಬರ್ತೀವಿ, ಜಾತ್ರೆಗೆ ಬರ್ತೀವಿ, ಎಲ್ಲ ನೀರು ಹೇಳ್ತೀನಿ ಆಯ್ತಾ. ಒಂದೇನಂದ್ರೆ ಯಾವ ರಾಜಕಾರಣಿಯಿಂದ ನಾವು ಗದ ಹೇಳ್ಕೊಳ್ಳೋಣ ಸರ್, ನಿಮ್ಮ ಹತ್ರ ಇದೆ ಸಮಸ್ಯೆ, ಏನು ನಿಮ್ಮ ಹತ್ರ ಇದೆ, ನಿಮ್ಮೂರಿಗೆ ಏನ್ ತೊಂದರೆ ಇದೆ ನಿಮ್ಗೆ ಗೊತ್ತಿದೆ? ಕ್ವಶನ್ ಕೇಳ್ತೀನಿ, ಒಂದೇ ಒಂದು ಕ್ವಶನ್ ಕೇಳ್ತೀನಿ ಸರ್. ನಿಮ್ಗೆಲ್ಲ ಎಷ್ಟೋ ಪತ್ರಿಕೋದ್ಯಮದಲ್ಲಿ ತುಂಬಾ ವರ್ಷ ಎಕ್ಸ್ಪೀರಿಯನ್ಸ್ ಇರೋದು, ನೀವು ನಿಮಗೆ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಎಷ್ಟು ಸಮಸ್ಯೆಗಳಿದೆ ಗೊತ್ತಿದೆ ನಿಮಗೆ ಅಲ್ವಾ? ಗೊತ್ತಿದೆ ಅಲ್ವಾ ಸರ್? ಅದಕ್ಕೊಂದು ಬೇರೆ ದಾರಿ ಕಡೆಗೆ ಸರಿನಾ ತಪ್ಪ ಸರ್? ಹೇಳಿ ಒಂದ್ ನಿಮಿಷ, ಒಂದ್ ನಿಮಿಷ ಹೇಳಿ, ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಇದುವರೆಗೂ ನೀವು ಕೇಳಿರೋದು ಒಂದು ರಾಜಕೀಯದಲ್ಲಿ ಏನಂದ್ರೆ ನಿಮ್ಮ ಸಮಸ್ಯೆಗಳು, ಒಂದ್ ನಿಮಿಷ ಸರ್, ಇದುವರೆಗೂ ರಾಜಕೀಯದ ನೀವು ಕೇಳಿರೋದ್ರೆ ಸಮಸ್ಯೆಗಳ ಪಟ್ಟಿ ಮಾಡ್ಕೊಂಡು, ಇಲ್ಲಿ ನೀರಿನ ಪ್ರಾಬ್ಲಮ್ ಇದೆ, ಇಲ್ಲಿ ಉದ್ಯೋಗ ಸಮಸ್ಯೆ ಇದೆ, ನಿಮ್ಗೆಲ್ಲ ಈ ಪ್ರಾಬ್ಲಮ್ ಇದೆ, ಅದನ್ನ ನಾನು ಸರಿ ಮಾಡ್ತೀನಿ, ನಾನು ಹಂಗ್ ಮಾಡ್ತೀನಿ, ನೀವು ಖುಷಿ ಆಗ್ತೀರ ಅಲ್ವಾ ಸರ್? ಇಲ್ಲ ಹೇಳಿದಾರಲ್ವಾ ಸರ್, ಹೇಳಿ ನಮ್ ಪ್ರಶ್ನೆ ಒಂದೇ, ಈ ಕ್ಷೇತ್ರದ ಸಮಸ್ಯೆ ಏನೋ ಆ ಸಮಸ್ಯೆಗೆ ಅವ್ರು ಪರಿಹಾರ. ನಾನು ಹೇಳ ಸರ್, ಇಡೀ ಕರ್ನಾಟಕ ಸಮಸ್ಯೆ ಸರ್ ಅಲ್ಲ ಸರ್, ನಾವೆಲ್ಲ ಚರ್ಚೆ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಆ ಸಮಸ್ಯೆ ಆರಂಭ ಆಗೋದು ರಾಷ್ಟ್ರ ಕಟ್ಟೋ ಕೆಲಸ ಇಲ್ಲಿಂದ ಆಗ್ಬೇಕು. ಎಲ್ಲಿಂದ ಸರ್? ನಮ್ ತಳಗಿನಿಂದ ಆಗ್ಬೇಕು. ಅದೇ ಸರ್, ಯಾರಿಂದ ಆಗ್ಬೇಕಾದ್ರೆ ಸರ್? ಅವ್ರು ನನ್ನ ಊರಿಂದ ನೋಡಿ, ನಾಯಕರಿಂದ ಹೋಗ್ಬೇಡಿ. ಅಲ್ಲ ಸರ್, ಹೋಗಂಗಿಲ್ಲ ಸರ್, ಹೋಗಂಗಿಲ್ಲ. ನಿಮ್ಮಲ್ಲೇ ಗೊತ್ತಿದೆ, ನೀವೇ ಬಗೆಹರಿಸ್ತೀರಿ. ನಾನು ಹೋಗಿ ವಿಧಾನಸೌಧದಾಗ ಪಾರ್ಲಿಮೆಂಟ್ ಕೂತು ಚರ್ಚೆ ಮಾಡಕ್ಕಾಗಲ್ಲ, ಇವ್ರು ಮಾಡ್ಬೇಕಲ್ಲ, ಅವ್ರಿಗೆ ಅರಿವು ಇರ್ಬೇಕಂತ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದು ಒಂದ್ ಇದ್ರಲ್ಲಿ ಬೇರೆ ಹೇಳ್ತಿರೋದೇ ಅದು ಸರ್. ಒಂದೇ ಒಂದು ಹೇಳ್ತೀನಿ ಸರ್ ನಿಮ್ಗೆ ಪ್ರಣಾಳಿಕೆ ಬಗ್ಗೆ ಸರ್, ಒಂದೇ ಒಂದು ಇದುವರೆಗೂ ನೀವು ಪ್ರಣಾಳಿಕೆ ನಾನು ಕೊಡ್ತೀನಿ ಸರ್ ನಿಮ್ಗೆ, ಓಕೆನಾ ಸರ್? ಕೊಡ್ಲಾ ಸರ್?
ಈ ಕ್ಷೇತ್ರದಲ್ಲಿ ಈ ಸಮಸ್ಯೆಗಳಿದೆ, ಇದಕ್ಕೆ ನಾವು ಇತರ ಪರಿಹಾರ ಮಾಡ್ತೀವಿ ಅಂತ ಕೊಡ್ತೀನಿ ಸರ್. ಇದೇ ತರ ನೀವು ಕೆಲಸ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತಾರೆ, ಒಂದು ನಿಯಮಗಳನ್ನ ಹೀಗೆ ಇರ್ಬೇಕಂತ ಮಾಡಿದಿಲ್ಲ. ಹೌದು, ಹಾಗೆ ಇರ್ಬೇಕಲ್ಲ. ನಾನು ಒಬ್ಬ ಕ್ಷೇತ್ರದ ಮತದಾರನಾಗಿ ನನ್ನ ಅಭ್ಯರ್ಥಿ ಇವ್ರು ಒಳ್ಳೆ ಮಾರ್ಕ್ ಕೊಟ್ಟಾರೆ, ಆದ್ರೆ ಇವ್ರಿಗೇನಾದ್ರೂ ಆ ವಿಷಯ ಬಗ್ಗೆ ಇದೆಯಾ? ನಾಳೆ ಇವ್ರಿಗೆ ಅಂದ ಮೇಲೆ ಈ ಸಮಸ್ಯೆಗಳಿಗೆ ಯಾವ ರೀತಿಯಾಗಿ ಸ್ಪಂದಿಸಬಹುದು, ಒಂದು ಸಮಸ್ಯೆ ಗೊತ್ತಿದ್ರೆ ಬಗೆಹರಿಸೋ ಸಮಸ್ಯೆ. ಅದನ್ನೇ ನಾನು ವಿಸ್ತಾರವಾಗಿ ಹೇಳ್ತಾ ಇದ್ದೀನಿ, ಇದು ಸಂಪೂರ್ಣ ಬದಲಾವಣೆ. ಈ ತರ ಮಾಡಿದಾಗ ಬದಲಾವಣೆ ಚೇಂಜ್ ಆಗೋದು ಅಂತ ಸಂವಿಧಾನ ಬರೆದಿರೋರು ಅದ್ಭುತವಾದಂತ ಜ್ಞಾನ ಉಳ್ಳವರು ಮಹಾತ್ಮರು ಅಧ್ಯಯನ ಮಾಡಬೇಕಲ್ಲ. ನೀವು ಚುನಾವಣೆ ನೀಡಬೇಕಾದ್ರೆ ನಿಮ್ಗೆ ಇಷ್ಟು ಜ್ಞಾನ ಇರಬೇಕು, ನೀವು ಇದನ್ನ ತಿಳ್ಕೊಂಡಿರಬೇಕು, ನೀವು ಐಎಎಸ್ ಪಾಸ್ ಬರಿಬೋದಾಗಿದ್ದಾರೆ. ಈಗಲೇ ಸಂವಿಧಾನ ತಪ್ಪು ಅಂತ ನಮ್ಮ ನಮ್ಮನ್ನು ಪರಿಸ್ಥಿತಿ ಅಂಬೇಡ್ಕರ್ ಹೇಳಿದ ನಿಮಿಷಗಳೇ ಅಂಬೇಡ್ಕರ್ ಹೇಳ್ತಾರೆ, ಅವರು ನಮ್ಮನ್ನು ಪ್ರತಿನಿಧಿಸುವ ವ್ಯಕ್ತಿಗೆ ಕನಿಷ್ಠ ಜ್ಞಾನವೂ ಇರಬೇಕು. ಆಸ್ಕಿಂಗ್ ಫಾರ್ ದ ಎಜುಕೇಶನ್ ಶಿಕ್ಷಣ ಕೇಳ್ತಾ ಇಲ್ಲ, ನಾವು ಶಿಕ್ಷಣ ಕೇಳ್ತಾ ಇಲ್ಲ. ನಮ್ಮ ಕ್ಷೇತ್ರದ ಸಮಸ್ಯೆ ಬಗ್ಗೆ ಅವರಿಗಿರುವ ಸಂವಿಧಾನ ಎಲೆಕ್ಷನ್ ಕಮಿಷನ್ ಕೇಳಿದ್ರೆ ನೀವು ಒಂದು ಪಟ್ಟಿ ಮಾಡಿಕೊಡ್ಬೇಕು, ನೀವು ಯಾವ ಕ್ಷೇತ್ರದಲ್ಲಿ ಇರ್ತೀರೋ ಆ ಸಮಸ್ಯೆ ಪಟ್ಟಿ ಮಾಡಿಕೊಡ್ಬೇಕು ಅಂತ ಕೇಳಿದ್ರೆ ಅದನ್ನೇ ಮಾಡ್ತಿದ್ದೀರಿ. ಸರ್, ನಾನು ಸಂವಿಧಾನ ಮಾತಾಡ್ತಾ ಇರೋದು, ಈ ಸಂವಿಧಾನಕ್ಕಿಂತ ದೊಡ್ಡವರು ಯಾರು ಅಲ್ಲ. ಈಗ ಒಂದು ಶಾಲೆಗೆ ನಾನು ಮಗುನ ಹಚ್ಚಕಂತೀನಿ, ಅಲ್ಲೊಬ್ಬ ಶಿಕ್ಷಕನ ತೋರ್ಸಕಂತೀನಿ, ಆ ಶಿಕ್ಷಕನಿಗೆ ನನ್ನ ಮಗನಿಗೆ ಕಲಿಸುವಂತ ಆಯಿ ಬೇಕಂತ ಕೇಳಿದ್ರೆ ಒಂದು ಬೇಸಿಕ್ ಹೇಳ್ತೀನಿ ನಾನು. ಒಂದು ಅಡ್ಮಿನಿಸ್ಟ್ರೇಟಿವ್ ಸ್ಟ್ರಕ್ಚರ್ ಇದೆ, ಅಲ್ಲಿ ಐಎಎಸ್ ಕೆಎಎಸ್ ಐಪಿಎಸ್ ಮಾಡಿದಂತ ಜ್ಞಾನಿಗಳು ಇಟ್ಟಿದ್ದಾರೆ. ಯಾಕೆ ಅಲ್ಲಿ ಜ್ಞಾನಿಗಳು ಇಟ್ಟಿದ್ದಾರೆ ಹೇಳಿ? ಇಲ್ಲಿ ಇವರು ಜನಪ್ರತಿನಿಧಿಗಳಾಗಿ ಬರಬೇಕು ಅಂತ ಹೇಳಿದ್ದಾರೆ. ನೀವು ಕ್ವಾಲಿಫಿಕೇಶನ್ ಬೇಕಾಗಿಲ್ಲ, ನಿಮಗೆ ಏನು ಒಬ್ಬ ಹುಚ್ಚ ಆಗಿರಬಾರ್ದು, ಅವನಿಗೆ ವೋಟಿಂಗ್ ರೈಟ್ಸ್ ಇರಬೇಕು, ಅವನಿಗೆ ದೇಶದ ಪ್ರಜೆ ಆಗಿರಬೇಕು. ಮೂರೇ ಸರಳ ಸೂತ್ರಗಳು ಹೇಳಿರೋದು, ಓಕೆನಾ? ಇಲ್ಲಿ ಯಾಕೆ ಅಡ್ಮಿನಿಸ್ಟ್ರೇಷನ್ ಇರೋದು? ಯಾಕೊಬ್ಬ ಐ ಎ ಎಸ್ ಓದ್ಕೊಂಡು ಇಲ್ಲಿ ಬರ್ತಾನೆ? ಯಾಕೆ ಸರ್ ಬರ್ತಾರೆ? ಸರ್, ಒಂದು ನಿಮಿಷ ಹೇಳ್ತೀನಿ ಕೇಳಿ, ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ. ಯಾಕಂದ್ರೆ ಇದೇ ನಿಮಗೆ ಇದುವರೆಗೂ ಪ್ರಮಾಣ ಹೋಗ್ತಾ ಇರ್ತೀವಿ ಎಲ್ಲರೂ, ನಾವು ಅದು ಮಾಡ್ತೀವಿ, ನಮ್ಗೆ ಆ ಸಮಸ್ಯೆಗಳು ಬೇಕು. ನಾನು ಒಂದು ವರ್ಷ ಈ ಕೆಲಸ ಮಾಡಿದ್ದೀನಿ, ಈ ಥರ ಹೇಳಿಕೊಂಡು 72 ವರ್ಷದ ರಿಸಲ್ಟ್ ನೋಡಿದ್ದೀವಲ್ಲ ನಾವು. ನಾನು ಸತ್ಯ ಹೇಳ್ತಾ ಇದ್ದೀನಿ, ಇಲ್ಲದು ಬೇಕಾಗಿಲ್ಲ. ಇಲ್ಲಿ ಜನಗಳೇ ಮುಖ್ಯ, ಜನಗಳೇ ಜಡ್ಜ್ ಮಾಡಬೇಕು, ಜನಗಳಿಗೆ ಹತ್ರ ಕೆಲಸ ಮಾಡಿಸ್ಬೇಕು. ಅದಕ್ಕೆ ಆದಂಥ ಒಂದು ಅಧಿಕಾರ ವರ್ಗ ಇದೆ, ಅಲ್ಲಿ ಓದಿರೋರಿದ್ದಾರೆ, ಎಕ್ಸ್ಪರ್ಟ್ ಕಮಿಟಿಗಳಿದ್ದಾವೆ. ನಿಮ್ಮ ಯಾವ ಯಾವುದು ಕೃಷ್ಣಾ ಯೋಜನೆ ಇರ್ಬೋದು, ಮಲಪ್ರಭಾ ಘಟಪ್ರಭಾ ಯೋಜನೆ ಇರ್ಬೋದು, ಯಾವುದೇ ಮೇಲ್ದಂಡೆಗಳಿರ್ಬೋದು, ಪ್ರತಿಯೊಂದು ಕೂಡ ವರ್ಷಗಳಿಂದ ಅದನ್ನು ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅವ್ರನ್ನ ನೀವು ಸಪ್ರೆಸ್ ಮಾಡಿದ್ರೆ ಹಣದ ರಾಜಕೀಯ ಅವ್ರ ಮೇಲೆ ಕೂರಿಸ್ಬಿಟ್ಟು ಅವ್ರಿಗೂ ಕೆಲಸ ಮಾಡೋಕೆ ಬಿಡ್ತಿಲ್ಲ. ನೀವು ಬೇರೆ ಕಂಡ ಜನಗಳಿಗೆ ಬೇರೆ ಥರ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ ರಾಜಕೀಯ ವ್ಯವಸ್ಥೆ ಅಂದರೆ. ಯಾಕೊಬ್ಬ ಸಾಮಾನ್ಯ ಮನುಷ್ಯ ಬಂದಿಲ್ಲ ಇದ್ರೆ ಎಲೆಕ್ಷನ್ ನಿಲ್ಲಬಾರ್ದು? ಬರ್ಬೋದಲ್ಲ ಸರ್, ಸಾಕಷ್ಟು ಜನ ಸಾಮಾನ್ಯ ಜನ ನಿಂತು ದೇಶವನ್ನು ಆಳಿದ್ದು ಉದಾಹರಣೆಗಳು ಅಷ್ಟೇ ಅಷ್ಟೇ ಆಗ್ತಿರೋ ಸರ್. ಇದು ಫಸ್ಟ್ ಮಾಡ್ತಾ ಇರೋದು ನಾವು, ಇದನ್ನು ಈ ಥರ ಮಾಡ್ತಿದ್ದೀವಿ. ಜನಗಳ ಸಂಪರ್ಕ ಇರೋದೇ ಮೊದಲನೇ ಅರ್ಹತೆ ಅಂತ ನಾವು ಹೇಳ್ತಾ ಇರೋದು. ಯಾಕಂದ್ರೆ ಇಲ್ಲಿ ಬೇರೆ ಇದೆ ಸರ್, ನಾವು ಅದೇ ಜನಸಂಪರ್ಕ ಎಷ್ಟು ಓದಿ ಕೇಳಿರ್ತೀವಿ ಅವ್ರಿಗೆ ಫಸ್ಟ್. ನೀವು ಏನ ಜನಪ್ರತಿನಿಧಿ ಅದಾವ, ಜನ ಸಂಪರ್ಕದಲ್ಲಿ ಇರ್ಬೇಕು ಸರ್. ಈಗ ಇರ್ಬೇಕು ಇರ್ಬೇಕು ಈಗ ಇರ್ಬೇಕು, 5 ವರ್ಷ ಇರ್ಬೇಕು ಇವಾಗ. ನೀವು ನೋಡಿರೋದು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಸಂಪರ್ಕದಲ್ಲಿ ಇರೋರು ಸರ್. ಒಂದ್ ನಿಮಿಷ ಸರ್, ಸರ್ ಬೇಡ ಚರ್ಚೆ ಬೇಡ. ನಿಮ್ಮ ಅಭ್ಯರ್ಥಿಯನ್ನ ಸಮರ್ಥನೆ ಮಾಡಿಕೊಂಡು ನಿಮ್ಮ ರೀತಿಗೆ ನಮ್ಮ ಅಭಿನಂದನೆ. ಓಕೆ ಸರ್, ಸಂತೋಷ. ನಿಮ್ಗೆ ಇರುವ ಸತ್ಯ ಹೇಳ್ತಾ ಇದ್ದೀನಿ ಸರ್. ಈ ಒಂದು ಹೆಜ್ಜೆಯಲ್ಲಿ ತಾವು ಸಕ್ಸಸ್ ಆಗ್ತೀರ ಅನ್ನೋದ್ ಇಲ್ಲ ಸರ್, ನೋಡೋಣ ಸರ್. ಯಾಕಂದ್ರೆ ನೋಡಿ, ಇಂಥ ಮಹಾತ್ಮರಿಗೆ ಕನ್ವಿನ್ಸ್ ಆಗಬೇಕು, ತಿಳಿದಂತವ್ರು ತುಂಬ ಜನ ಇದ್ದಾರೆ ಇಲ್ಲಿ ಸರ್. ಅಷ್ಟು ಈಸಿ ಅಲ್ಲ. ಏನೇಳಿ, ಇದು ಜನಾರ್ದನ ಅಂತ ಹೇಳಿದ್ದಾರೆ. ಏನೇಳಿ, ನಮ್ಮ ಮಾತುಗಳಿಗೆ ಯಾರೂ ಇದು ಮಾಡಲ್ಲ ಸರ್. ಸತ್ಯ ಇದ್ರೆ, ನಾವು ಹೊರಟಿರೋ ದಾರಿ ಹತ್ರ ಕರೆಕ್ಟ್ ಒಂದು ಬದಲಾವಣೆ ಬರುತ್ತೆ ಅನ್ನೋಂಗಿದ್ರೆ ಸಪೋರ್ಟ್ ಮಾಡ್ತಾರೆ ಸರ್. ಇಲ್ಲ ಮತ್ತೆ ನಮ್ಮನ್ನು ನಾವು ಚೇಂಜ್ ಕರೆಕ್ಟ್ ಮಾಡ್ಕೊತಾನೆ ಇರ್ತೀವಿ. ಒಂದು ಸ್ಟಾರ್ಟ್ ಮಾಡಿದಾಗ ಸರ್, ನಮಗೂ ಆಸೆ ಇದೆ ಸಾವ್ ತುಂಬ ಕೆಲಸಗಳು ಮಾಡಿದವರು ಅಂಥವರೆಲ್ಲ ಬರಲಿ ಅಂತ. ಬಟ್ ಆ ಪರಿಸ್ಥಿತಿನೇ ಇಲ್ಲಲ್ಲ ಸರ್ ಇವಾಗ, ಅಲ್ವಾ ಸರ್?
ಬರೀ ದುಡ್ಡು ಇರಬೇಕು, ಜಾತಿ ಬಲ ಇರಬೇಕು, ಒಂದಷ್ಟು ಜನಬಲ ಇರಬೇಕು, ಕೋಳ್ ಬಲ ಇರಬೇಕು, ಇಂಥವರೇ ಬರಬೇಕಂತ ಹೇಗೆ ಎಷ್ಟು ಜನ ವಿಚಾರವಂತರು ಬರ್ತಾರೆ ಸರ್ ಇಲ್ಲಿ? ಇದೊಂದು ಸ್ಟಾರ್ಟ್ ಮಾಡಿದ್ದೀವಿ, ಓಕೆ ಮುಂದೆ ಬರ್ಬೋದಲ್ಲ ಸರ್ ನಮ್ಮ ಹತ್ರ ಆ ಥರ ಜನಗಳು? ವಿ ಆರ್ ವೆಲ್ಕಮ್, ಇದು ಓಪನ್, ಇದು ನಾವು ಯಾವ ಕ್ರೈಟೀರಿಯನ್ನು ಇಟ್ಟಿಲ್ಲ ಇದು ಅಲ್ವಾ ಸರ್? ಕೆಲಸ ಮಾಡಬೇಕು ಅಂತ ಬರ್ಬೋದಲ್ಲ ಸರ್ ಒಬ್ಬ ಸ್ಟಾರ್ಟ್ ಮಾಡಿದ್ರೆ ಒಂದು ಸಮಾಜ ಸೇವೆಗೆ? ನೀವು ಯಾಕಪ್ಪ ಮುಂಚೆನೇ ಸ್ಟಾರ್ಟ್ ಮಾಡಿಲ್ಲ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಸರ್? ನಿಮ್ಮದೇ ಆದಂತ ಒಂದು ಕರೆಕ್ಟ್ ಇರ್ಬೋದು, ಆದ್ರೆ ಏನ್ ಪಿಕ್ಚರ್ ನೋಡಿ ಏನಾಗೈತಿ ನಮ್ಮ ನಂಬರ್ ಏನಂತ ಇಲೆಕ್ಷನ್ ಬೋದಲ್ಲಿ ಸರ್. ಸರ್ ನಾವು ಏನೋ ಸಾಧಿಸಿ ಗೆದ್ದು ಚಾಂಡ ಹೋಗಿಲ್ಲ ಸರ್, ಸರ್ 10 ವರ್ಷ ಆಗ್ಲಿ ಸರ್, 20 ವರ್ಷ ಆಗ್ಲಿ ಸರ್, ಸಂತೋಷ ಸರ್. ನೀವು ಕೇಳ್ತಿರೋ ನನ್ಗೆ ಬೇಜಾರಾಗ್ತಿಲ್ಲ, ಅವ್ರು ಹೇಳ್ತಿರೋದು ಗೆಲುವು ಸೋಲುಗಳೇ ಕ್ರೈಟೀರಿಯಾ ಆಗ್ಬಿಡೋ ಮಾನದಂಡ ಆಗ್ಬಾರ ಸರ್ ರಾಜಕೀಯ ಸರ್. ಇದು ಯುದ್ಧ ಅಲ್ಲ, ನೀವು ವಿಜೃಂಭಿಸ್ತಿರಲ್ಲ ಏನು ಹೇಳಿ, ಅವ್ರ ಮಧ್ಯೆ ಅವ್ರ ಮಧ್ಯೆ ವಾರ್ ಎಲ್ಲ ಕೌಚ್ಗಳು ಹಾಕ್ಬಿಟ್ಟು ವಾರ್ ಹೋಗಿರೋ ಅದಲ್ಲ ಸರ್. ಇದು ಒಲಿಂಪಿಕ್ ಸ್ಪೋರ್ಟ್ಸು ಅಲ್ಲ, ಗೆಲ್ಲೋ ಸೋಲೋದಕ್ಕೆ ಇದು ಸಿನಿಮಾ ಅಲ್ಲ, ಇದು ನಿಜವಾದ ಸಮಾಜ ಸೇವೆಯ ಒಂದು ವ್ಯವಸ್ಥೆ. ಇಲ್ಲಿ ಯಾರು ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು, ಪಾರ್ಟಿಸಿಪೇಟ್ ಮಾಡೋದಕ್ಕೆ ಒಂದು ನಿಜವಾದ ಗೆಲುವು ಸರ್. ಇಲ್ಲ ಸರ್ ಅದೇ ಹೇಳಿದ್ದು ಇವಾಗ ನಾವು ಎಕ್ಸಾಂಪಲ್ಸ್ ನೋಡಿನೇ ಮುಂದೆ ಸರ್. ಅದೇ ನಾನು ಎಲ್ಲ ಕಡೆ ಹೋದಾಗ ಹೇಳ್ತೀನಿ, ಎ ಫಾರ್ ಅನ್ಕೊಂಡು ನಿಮ್ಮ ತಲೆಗೆ ಏನು ಬರ ಸರ್? ಎ ಫಾರ್ ಏನ್ ಸರ್? ಯಾರೋ ರಾತ್ರಿ ಹೇಳ್ತಿಲ್ಲ ಅಲ್ಲ ಸರ್, ಯಾಕಂದ್ರೆ ನಮ್ಮಲ್ಲಿ ಕಳಿಸಿರೋದ ಸರ್, ನಮ್ಮನ್ನ ಸೆಟ್ ಮಾಡ್ತಿದ್ದಾರೆ ಸರ್, ಮಿಷಿನ್ ಹೇಳ್ತಾರ ಸೆಟ್ ಮಾಡಿದ್ರೆ ಏನ್ ಸರ್? ನಮಗೆ ಮೈ ನಾವು ಯಾವಾಗ ಎಕ್ಸಾಂಪಲ್ನ ಫಾಲೋ ಮಾಡ್ತೀವಿ, ಓ ಅವ್ರು ಬಂದರು ಅವ್ರು ಸೋದರು ನಾನು ಈ ದಾರಿಲಿ ಹೋಗ್ಬೇಕು, ಅವಾಗ ನಮ್ಗೆ ಗೆಲುವು ಕಾಣಿಸೋದು ಬರೀ ಹಣ ಜಾತಿ ಏನು ಹೇಳಿ ದೊಡ್ಡ ದೊಡ್ಡ ಪ್ರಚಾರಗಳೇ ಕಾಣಿಸುತ್ತೆ, ಅವಾಗ ಹೊಸಬರಿಗೆ ಹೆಂಗೆ ಸರ್ ಧೈರ್ಯ ಬರುತ್ತೆ? ಅಲ್ಲ ಸರ್ ನಿಮ್ಮ ವಿಚಾರ ಉತ್ತರವಿಲ್ಲ, ಜನರಿಗೆ ರೀಚ್ ಆಗಬೇಕು ಅಂತ ನಾವು ಕೇಳ್ತೀವಿ ಸರ್. ನೀವು ಒಪ್ಪಂಡ ನೀವು ಜನ ಅಲ್ವಾ ಸರ್? ನಾವು ಜನವೇ ಸರ್. ಹಾಂ ಸರ್ ತಮ್ಮ ಜವಾಬ್ದಾರಿ ಇದೆ ಅಂತ ಹೇಳ್ತಾರೆ ಸರ್. ಥ್ಯಾಂಕ್ ಯು ಸರ್. ಸರ್ ಅಷ್ಟು ಮಾಡಿಬಿಟ್ರೆ ನಾನೊಬ್ಬ ಬದಲಾವಣೆ ಸಾಕು ಸರ್, ಈ ದೇಶ ಬದಲಾವಣೆ ಸರ್. ಈ ಪ್ರಾಬ್ಲಮ್ ಏನು ಗೊತ್ತಾ ನನಗೆ ಸರಿ, ಬಟ್ ಬೇರೆಯವ್ರಿಗೆಲ್ಲ ಇಬ್ಬ ಸರಿ ಇಲ್ವೇನು ಅಂತ. ಇಲ್ಲಿ ಸರ್ ಇನ್ನೊಂದು ಎಲೆಕ್ಷನ್ ಬರುತ್ತಲ್ಲ ಸರ್, ಇನ್ನೊಂದು ಎಲೆಕ್ಷನ್ ಬರ್ಬೋದು, ಆದ್ರೆ ಆ ಎಲೆಕ್ಷನ್ ಬರೋದಾಗ ಆ ಹಿಂದಿನ ವ್ಯವಸ್ಥೆನ ಮತ್ತಷ್ಟು ವಿಜೃಂಭಿಸಿ ಮತ್ತಷ್ಟು ಇದ ವ್ಯವಸ್ಥೆ ತರಿಸಲ್ಲ ನಿಮಗೆ ಭಯ ಇದೆಯಲ್ಲ ಸರ್ ಸಂತೋಷ. ಯಾಕಂದ್ರೆ ನನಗೆ ಒಂದನ್ಸಿದ್ದು ಏನಂದ್ರೆ ನೀವೆಲ್ಲ ಆ ವ್ಯವಸ್ಥೆನ ಖಂಡಿಸ್ತಾ ಇದ್ರ, ಅದಕ್ಕೆ ನಿಮ್ಗೆ ಇದ್ರ ಬಗ್ಗೆ ಜಾಸ್ತಿ ಆಸಕ್ತಿ ಜಾಸ್ತಿ ಕ್ವಶನ್ ಕೇಳ್ತೀರಾ. ಥ್ಯಾಂಕ್ ಯು ಸರ್. ನೀವು ಇಂಡೈರೆಕ್ಟ್ ನಾವು ಫುಲ್ ಸಪೋರ್ಟ್ ಮಾಡ್ತೀವಿ, ನನಗೆ ಅರ್ಥ ಆಗ್ತಿದೆ ಸರ್. ಸರ್ ಸರ್ ಈಗ ಈಗ ಸರ್ ಈಗ ನಿಮ್ಮ ವಿಚಾರಗಳನ್ನ ಮತ್ತೆ ಫಿಲ್ಮ್ ಮೂಲಕ ಏನು ತರುವ ನಿರ್ಣಯ ಏನಾರ, ಈಗೇನು ವಿಚಾರಗಳು ಅದರ ಚುನಾವಣೆ ಸಂಬಂಧಪಟ್ಟಾಗ ಇದನ್ನ ಮತ್ತೆ ಫಿಲ್ಮ್ ಮೂಲಕ ತರುವಂತ ವಿಚಾರ? ಇಲ್ಲ ಸರ್, ಫಿಲ್ಮ್ ಅನ್ನು ಆಲ್ರೆಡಿ ಹೇಳಿದ್ದೀನಿ ಸರ್, ಇದನ್ನ ರಿಯಲ್ ಆಗಿ ಮಾಡ್ಬೇಕಾದ ವಿಷಯ ಸರ್. ಒಂದು ಸಿನಿಮಾ ಥರ ನೋಡಿಕೊಂಡು ಇವಾಗ ಸೂಪರ್ ಮಾಡಿದೆ ಸರ್, ಸಿನಿಮಾ ಚೆನ್ನಾಗಿದೆ ಅಂದ್ಬಿಟ್ಟು ಬರ್ತ್ಬಿಡ್ತಾರೆ ಸರ್. ಯಾರನ್ನ ರಿಯಲ್ ಆಗಿ ಮಾಡಬೇಕಾಗಿದೆ ಸರ್, ಜನಕ್ಕೂ ಒಂದು ನಂಬಿಕೆ ಬರಬೇಕಾಗಿದೆ, ನಿಮ್ಮಂತ ಏನು ಸರ್ ಜ್ಞಾನಿಗಳೆಲ್ಲ ಈಗ ಬರ್ಬೇಕು ಸರ್. ನಿಮಗೂ ಅನ್ನಿಸ್ಬೇಕು ನಾನು 25,000 ರೂಪಾಯಿ ನಾನು ಎಲೆಕ್ಷನ್ ಇಟ್ಕೋಬೋದು, ನಾನು ಖರ್ಚು ಮಾಡ್ದೇನೆ ಪ್ರಯತ್ನ ಪಡ್ಬೋದು ಅನ್ನೋದು ಬರ್ಬೇಕು ಸರ್. ಅದಕ್ಕೋಸ್ಕರ ಸರ್ ನೆಕ್ಸ್ಟ್ ಸಿನಿಮಾ ಯಾವ ಸರ್ ಹೇಳುತ್ತಲ್ಲ ಸರ್, ಮೂರು ಸರಳ ಮಾನದಂಡ ಸಂವಿಧಾನ, ಅದ್ರ ಮೇಲೆ ನಾವೆಲ್ಲ ಮಾಡ್ಕೊಂಡಿದ್ದೀವಿ. ಏನು ಹೇಳಿ ಸಂವಿಧಾನದ ಪ್ರಕಾರ ಮೂರೇ ಮಾನದಂಡ ಹೇಳಿರೋದು ಅದನ್ನು ಮಾಡಿದ್ದೀವಿ. ಇನ್ನು ಮಿಕ್ಕಿದ್ದು ನಾವು ಪಾರ್ಟಿ ಮುಖಾಂತರ ನೀವು ಹೆಂಗಿರಬೇಕು, ಯಾವ ಥರ ಕೆಲಸ ಮಾಡಿ, ಹೆಂಗೆ ರಿಪೋರ್ಟ್ ಜನರೇಟ್ ಮಾಡಬೇಕು, ಯಾವ ರೀತಿ ಜನಕ್ಕೆ ವರದಿ ಒಪ್ಪಿಸ್ಬೇಕು, ಜನರಿಂದ ನಾವು ಹೆಂಗೆ ಕಲೆಕ್ಟ್ ಮಾಡಬೇಕು, ಇವ್ರು ಕೆಲಸ ಮಾಡ್ತೀರೋ ಇವು ಅಂತ, ಇವ್ರು ಹೆಂಗೆ ರಿಜೆಕ್ಟ್ ಮಾಡಬೇಕು, ಇವ್ರು ಹೆಂಗೆ ಪ್ರಮೋಟ್ ಮಾಡಿ ನಾವು ಮಾಡ್ಕೊಂಡಿದ್ದೀವಿ ಸರ್. ಇಲ್ಲ ಸರ್ ಖಂಡಿತ ಸರ್, ಯಾರು ಕ್ರಿಮಿನಲ್ ಕೇಸ್ ಇರೋರು ಇಲ್ಲ ಸರ್, ಯಾರು ಇಲ್ಲ ಸರ್ ಕ್ರಿಮಿನಲ್ ಕೇಸ್ ಇರೋರು ಯಾರು ಇಲ್ಲ. ಕ್ರಿಮಿನಲ್ ಕೇಸ್ ಇದ್ರೆ ಇವಾಗ ಏನೋ ಒಂದು ಪೇಪರ್ ಹಾಕ್ಸ್ಬೇಕಂತಲ್ಲ ಸರ್, ಹಾಕ್ಸ್ಬಿಟ್ಟು ಇಟ್ಕೊಂಡ್ ಬರ್ಬೇಕು. ಸರ್ ಈಗ ನೆಕ್ಸ್ಟ್ ಫಿಲ್ಮ್ ಯಾವ್ದು ತಮ್ಮ? ಐ ಲವ್ ಯು ಸರ್. ಅಲ್ಲ ಸರಿ ಐ ಲವ್ ಯು ಅಂತೇಳಿ ಯಾರಿಗೆ ಹೇಳೋದು ಅಂತ ಸರಿ, ಜನರಿಗೆ ಹೇಳೋದು ಏನು ಸರ್ ಎಲ್ಲ ಸರ್ ಕೇಳಿರ್ಬೇಕು ಸರ್ ಐ ಟಿ ಹೇಳಬೇಕಲ್ಲ.
ಹೇಳ್ತಾರೆ ಸರ್, ಐ ಲವ್ ಯು ಅಂತ ನಾವು ಹೇಳ್ಬಿಟ್ಟಿದ್ದೀವಿ, ಮೀಟು ಅಂತ ಹೇಳ್ತಾರೆ ಸರ್. ಈವರೆಗೂ ತಾವು ಹೋಗ್ತಾ ಇರೋ ದಾರಿ ಒಳಗೆ ತೃಪ್ತಿ ಅನಿಸ್ತಾ ಇದೆ? ನಾನು ಅನ್ಕೊಂಡಿದ್ದು ಆಗ್ತಾ ಇದೆ, ಖಂಡಿತ ಸಾಕ್ತಾ ಇದೆ, ಖಂಡಿತ ತುಂಬಾ ತೃಪ್ತಿ ಇದೆ. ಇಲ್ಲಿ ನಿಂತಿರೋ ಅಭ್ಯರ್ಥಿಗಳು ಇರ್ತಾರೆ ಸರ್, ಬೇರೆ ಅನಿಸ್ತಿದೆ ಸರ್, ದಿನಕ್ಕೆ ಒಬ್ಬೊಬ್ಬರಿಗೆ ದೇಣಿಗೆ ಕೊಟ್ಟರೆ ಸ್ವೀಕರಿಸ್ರೆ ಸರ್, ಪಕ್ಷಕ್ಕೆ ದೇಣಿಗೆ ಕೊಟ್ಟರೆ ತಗೊಳ್ತೀರ? ಇಲ್ಲ ಸರ್, ಫಸ್ಟ್ ಡೇನೆ ನಾವು ಅವಾಯ್ಡ್ ಮಾಡ್ತೀವಿ ಸರ್, ನೋ ಪಾರ್ಟಿ ಫಂಡ್, ನಾವು ಪಾರ್ಟಿ ಫಂಡ್ ತಗೊಳಲ್ಲ. ಏನಿದೆಯೋ ಮಿನಿಮಮ್ ಎಕ್ಸ್ಪೆನ್ಸಸ್ ನಾನು ಮಾಡ್ತಾ ಇದ್ದೀನಿ ಸರ್. ಇದೆಲ್ಲವೂ ಕೂಡ ಮಿಲಿಟರಿ ಸಿಸ್ಟಮಲ್ಲಿ ಯಾರು ಬರ್ತಾರೋ ಅವರು ಒಂದು 15,000 20,000 ಡೆಪಾಸಿಟ್ ಅಮೌಂಟ್ ಮಾತ್ರ ಹಾಕ್ತಾರೆ ಸರ್. ಇದಕ್ಕೆ ಮ್ಯಾಕ್ಸಿಮಮ್ನ ಕಾಂಪ್ಲೇಂಟ್ ಮಾಡಿ, ನೋ ರೋಡ್ ಶೋ, ನೋ ಸಭೆ ಸಮಾರಂಭ ಸರ್. ಅಲ್ಲಿ ನಮ್ಮನ್ನು ವಿಜೃಂಭಿಸ್ಕೊಳ್ಳೋಕ್ಕೋಸ್ಕರ ಜನಕ್ಕೆ ತೊಂದರೆ ಕೊಡೋ, ಜನಕ್ಕೆ ಟ್ರಾಫಿಕ್ ಸಮಸ್ಯೆ ಮಾಡಲ್ಲ ಸರ್. ಬೇಡ ಸರ್, ಒಂದು ನಾನು ಗೆಲ್ಲೋಕ್ಕೋಸ್ಕರ ಜನಕ್ಕೆ ತೊಂದರೆ ಕೊಡೋದು ಬೇಕಾಗಿಲ್ಲ ಸರ್. ಖಂಡಿತ ಜನಕ್ಕೆ ಇದು ಅರ್ಥ ಆದರೆ ಖಂಡಿತ ಬದಲಾವಣೆ ಆಗಲಿ ಸರ್, ರಾಜಕೀಯ ಪಕ್ಷಗಳು ಚೇಂಜ್ ಆಗಲಿ ಸರ್. ಹೇಳೋದಲ್ಲ ಸರ್, ಒಬ್ಬರು ಆಟೋ ಹೋಗ್ತಾ ಇದ್ರಲ್ಲ, ಅವರೇ ಜನ ಪ್ರಚಾರಕರು ಸರ್. ಮಿನಿಮಮ್ ಮಿನಿಮಮ್ ಖರ್ಚು ಅಂತ ನೀವು ಏನು ಮಾಡದೆ ಆ ಫಂಡ್ ಅನ್ನ ಮಾಡ್ತಾ ಇದ್ದೀನಿ ಸರ್. ನೀವು ಹೌದೌದು ಅಭ್ಯರ್ಥಿಗಳಿಂದಲೂ ಮಾಡ್ತಿಲ್ಲ, ಸಾರ್ವಜನಿಕರಿಂದ ಮಾಡ್ತಿಲ್ಲ, ನನ್ನ ಕೈಲಾದಷ್ಟು ನಾನು ಮಾಡ್ತಾ ಇದ್ದೀನಿ, ಮಿಕ್ಕಿದ್ದು ಅವ್ರ ಕೈಲಾದಷ್ಟು ಅವ್ರು ಮಾಡ್ತಾ ಇದ್ದಾರೆ. ಜಾಸ್ತಿ ಮಾಡಬೇಡಿ ಅಂತ ರಿಸ್ಟ್ರಿಕ್ಷನ್ ಆಗಿದೆ ಸರ್. ಅದರ್ ದಿನ್ ಪಾಂಪ್ಲೆಟ್ಸ್ ವಿಚಾರಗಳಿರೋ ಪಾಂಪ್ಲೆಟ್ಸ್ ಬಿಟ್ಟು ಹ್ಯಾಂಡ್ ಬಿಲ್ ಬಿಟ್ಟು ಬೇರೆ ಏನು ಮಾಡೋಂಗಿಲ್ಲ, ನೀವು ಪೋಸ್ಟ್ ಹಾಕೋಂಗಿಲ್ಲ, ಸಭೆ ಸಮಾರಂಭ ಮಾಡೋಂಗಿಲ್ಲ, ರ್ಯಾಲಿಗಳು ಮಾಡೋಂಗಿಲ್ಲ ಹೇಳಿದೀವಿ ಸರ್. ನಿಮ್ಗೊಂದು ಆ ಚಿಂತೆ ಕಾಣುವ ಸರ್, ಹೇಗೆ ರೀಚ್ ಆಗ್ತಾರೆ ಅಂತ. ಖಂಡಿತ ರೀಚ್ ಆಗ್ತೀವಿ ಸರ್, ಇದೇ ಸತ್ಯ ಆದರೆ ಇದು ರೀಚ್ ಆಗುತ್ತೆ ಸರ್. ಇಲ್ಲ ಸರ್, ಅದು ಇವರು ಇದೇ ಊರವರಾದ್ರಿಂದ ಇವ್ರು ಸರ್, ಅದು ಲಿಂಕಲ್ಲಿ ಇದೆ ಅಂತ ಅದಲ್ಲ. ಬಟ್ ಏನಂದ್ರೆ ಅವ್ರದ್ದು ಕೆಲಸ ಕಾರ್ಯಗಳಿದ್ದಾವೆ, ಅವ್ರು ವಾಪಸ್ ಹೋಗ್ಬೇಕು ಆ ಕೆಲಸಕ್ಕೆ. ಆಮೇಲೆ ನಿಜ ಹೇಳ್ಬೇಕಾದ್ರೆ ನಾವು ಕೇಳಬೇಕಾದ್ರೆ ನೆಕ್ಸ್ಟ್ ನೀವು ಗೆಲ್ಲಿಸ್ತಿರಲ್ಲ ಸರ್, ಸಂಬಳ ಕೊಡ್ತಿರಲ್ಲ ಸರ್, ಅವ್ರನ್ನ ನೀವು ಕೇಳಿ ಸರ್, 5 ವರ್ಷ ಚರ್ಚೆಯಲ್ಲಿ ಇರ್ತೀರಾ ಕೆಲಸದ ಮೇಲೆ ಒಂದು ಪ್ರೆಸ್ ಮೀಟ್ ಮಾಡಿ ಕೇಳಿ ಸರ್. ಸರ್ ಕೆಲಸ್ಬಿಟ್ಟು ನೀವು ಅವ್ರಿರಲ್ಲ ಅಂತ ಏನು ಸರ್ ಅರ್ಥ? ನೀವೇ ಸಂಬಳ ಕೊಟ್ಬಿಟ್ಟು ಗೆಲ್ಲಿಸ್ಬಿಟ್ಟು ಅವ್ರು ಬರಲ್ಲ ಸರ್. ಸರ್ ನೀವು ನೀವು ಸೋತಾಗಿದ್ರೆ ನೀವು ಬನ್ನಿ ಸರ್, ಈ ಕೆಲಸ ಮಾಡಿ ಅಂತ ಹೇಳಿ. ಸರ್ ಹೌದು ಸರ್, ಇದು ಗೆಲ್ಲೋ ಸೋಲು ಅಲ್ಲ ಸರ್, ಕೆಲಸ ಕೊಟ್ಟರೆ ಕೆಲಸ ಮಾಡ್ತೀವಿ ಸರ್, ಆ ಥರ ಸರಿ. ಇದುವರೆಗೂ ನಮ್ಮ ರಾಜಕೀಯದಲ್ಲಿರೋದು ಗೆಲ್ಲೋದು ಸೋಲೋದು ಅದಲ್ಲ ಸರ್, ಇದೆ ಕೇಳಿ ಪ್ಯೂರ್ ಕೆಲಸ ಸರ್. ನೀವು ಸಂಬಳ ಕೊಡ್ತೀರಾ, ಸಂಬಳ ಕೊಟ್ಟರೆ ನಿಮ್ಮ ಕಚ್ಚಲ್ಲಿತ್ತು, ನಿಮ್ಮ ಸಮಸ್ಯೆಗಳಿಗೆ ಮಾತಿ ಕೊಟ್ಟು ಕೆಲಸ ಮಾಡೋದು. ಸರ್ ಇಲ್ಲಿಗೆ ಬಂದಿರೋದೇ ಸಮಸ್ಯೆ ತಿಳ್ಕೊಂಡು ಸರ್, ಸಮಸ್ಯೆ ಇಲ್ಲ ಸರ್, ಸಮಸ್ಯೆ ಅಂದ್ರೆ ನಾವು ಯಾಕೆ ಸರ್ ಇಟ್ಕೊಂಡು ಕೂತ್ಕೊಂತಿದ್ವಿ ಹೇಳಿ ಸರ್. ಸರ್ ನನಗೆ ಸಿನಿಮಾ ಇಲ್ವಾ ಸರ್, ಆರಾಮ ಒಂದು ಸಿನಿಮಾ ಮಾಡ್ಕೊಂಡು ಪ್ರಮುಖವಾಗಿ ಇಂತಹ ಸಮಸ್ಯೆಗಳಿವೆ ಯಾವ ಬಂದ್ರೆ ಅದನ್ನ ಹೇಳಿ. ಅಲ್ಲ ನನಗೆ ಕಾಡ್ತಾ ಇರೋದು ಒಂದು ಫಸ್ಟ್ ಕುಡಿ ನೀರು, ಎರಡನೇದು ಹೆಣ್ಮಕ್ಳ ಶೌಚಾಲಯ. ನೀವೆಲ್ಲರೂ ಹೋಗ್ರಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ನಾನು ನೋಡಿಲ್ಲ, ಪ್ರತಿ ಹಳ್ಳಿ ಹೋದ್ರೆ ಹೆಣ್ಮಕ್ಳು ಹೊರಗಡೆ ಹೋಗ್ತಾರೆ. ಬಾಗಲಕೋಟೆ ಜಿಲ್ಲೆ ಬಯಲು ಶೌಚಾಲಯ ನಾನು ನನ್ನ ಕೇಳಕ್ಕೆ ಒಂದು 30 ವರ್ಷ ಆಯಿತು, ಬಯಲು ಮುಕ್ತ ಶೌಚಾಲಯ ಅಂತ ಇಡೀ ದಂಗ್ರ ಸಾರ್ತಾರೆ. ಅವ್ರನ್ನ ಒಂದು ಸರ್ತಿ ಅಂತ ಕೇಳಿದ್ರ ಎಲ್ಲಿ ಕತ್ತೀರಿ ಬಾತ್ರೂಮು ಎಲ್ಲಿ ಸರ್ ಸರಿ, ಒಂದು ಟೆಕ್ನಿಕಲ್ ಒಂದು ಪರ್ಸನ್ಸೇ ಇಲ್ಲ ಅಲ್ಲಿ. ಅವ್ರು ಯಾರು ಎಜುಕೇಷನ್ ಬಗ್ಗೆ ಗೊತ್ತಿರಲ್ಲ, ಅವ್ರು ಎಜುಕೇಷನ್ ಕೂರಿಸಿರ್ತಾರೆ. ಅವ್ರು ಬಾತ್ರೂಮ್ ಕಟ್ಟೋರಿಗೆ ಅವ್ರಿಗೆ ಕೆಲಸ ಕೊಟ್ಟಿರ್ತಾರೆ. ನಮ್ಗೆಲ್ಲ ಅರಿವು ಇದೆ, ನಾವು ಒಬ್ರು ಸಿವಿಲ್ ಕಾಂಟ್ರಾಕ್ಟರ್ ಅಂತ ಒಂದು ಸರ್ತಿ ನಾನು ಒಂದು ಪ್ರಾಜೆಕ್ಟ್ ತಗೋಬೇಕು. ಶಶಿಕುಮಾರ್ ಅವರು ಊರಲ್ಲೇ ಸ್ಥಳಾಂತರ ಮಾಡುವ ಸ್ಥಳಾಂತರದ
ಬಂದಿದೆ ಈಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಮೂರು ಮೂರು ಅವರ್ ಆಗುತ್ತೆ. ನಮಗೂ ಎಲ್ಲ ಗೊತ್ತಿದೆ, ಅದನ್ನ ಬುಕ್ ಮಾಡಿ ಇಟ್ಟಿದ್ದೀವಿ. ಅದು ಗ್ರೂಪ್ ಬುಕ್ಕೇ ಇದೆ, ಬೇಕಾದ್ರೆ ಫ್ರೀ ಸಿಕ್ಕಿದ್ರೆ ಅದ್ರ ಬುಕ್ಕೇ ಕೊಡ್ತೀನಿ ನಾನು. ಸುಮ್ಮನೆ ನಾವು ಬರೋಲ್ಲ, ಒಂದು ಪ್ರಾಜೆಕ್ಟ್ ಹೋಗ್ಬೇಕಾದ್ರೆ ನಾವು ಫಸ್ಟು ಲಿಸ್ಟ್ ಕೊಡ್ತೀವಿ, ಸ್ವಾಮಿ ಇದಕ್ಕಿಷ್ಟು ರೇಟ್ ಆಗುತ್ತೆ, ನಾವು ಇಷ್ಟು ಮುಗಿಸ್ತೀವಿ, ಇದಕ್ಕೆ ಇದೇ ಕ್ವಾಲಿಟಿ. ಅದೇ ರೀ ನಾವು ರಾಜೆ ಕಟ್ಟೋದು ಅದೇನೇ. ಏನಂತಂದ್ರೆ ನಮ್ಮ ಬಾಗಲಕೋಟೆ ನನಗೆ ಅರಿವು ಇದೆ ಏನು ಮಾಡ್ಬೇಕು ಅನ್ನೋದು. ನಾನು ನಿದ್ದೆಗಣ್ಣಲ್ಲಿ ಸಿವಿಲ್ ಬಗ್ಗೆ ನೀವು ನನ್ನ ಎಲ್ಲರ ನಂಬರ್ ಕೊಡ್ತೀನಿ. ಸಿವಿಲಲ್ಲಿ ಸಿವಿಲ್ ಅಂದ್ರೆ ಪಾಠ ಮಾಡಿ ಅದು ನಮ್ಮ ಜೀವನದಲ್ಲಿ ಎಲ್ಲರೂ ಬರುತ್ತೆ. ನಿದ್ದೆಗಣ್ಣಲ್ಲಿ ಕೇಳಿ ಅದಕ್ಕೆ ನೀವು ತದಾಗ್ರಿ ಸರಿ ಕೊಡುತ್ತೆ ಅಂತೇಳಿ. ಆ ಥರ ನನಗೂ ಅರಿವು ಇದೆ, ಅದರಿಂದ ನಾವು ಈ ಕೆಲಸಕ್ಕೂ ಬಂದಿಲ್ಲ. ನಮ್ಮ ನಾಡ ಬಗ್ಗೆ ಪ್ರೀತಿನೂ ಇದೆ. ನಾವೇ ದೊಡ್ಡವರಾಗಿ ಹೋಗ್ಬಾರ್ದು, ನಮ್ಮ ಜನ್ರೇಷನ್ ಒಂದು ಬದಲಾವಣೆ ಮಾಡಬೇಕು. ಅಂಥವ್ರು ನಿಂತಿರೋಲ್ಲ, ಅವ್ರಿಗೆ ಸ್ವಾರ್ಥ ಇಲ್ಲಾಂದ್ರೆ ನಾವು ನಮಗೇನು ಬೇಡವ, ನಮ್ಮ ದೇಶಕ್ಕೇನು ಕೊಡುಗೆ ಬೇಡವ ಅನ್ನೋದಕ್ಕೋಸ್ಕರ ನಾವು ಬಂದಿರೋದು. ನಾವೇನು ಇಲ್ಲಿ ಯಾರ್ದು ಹೆಸರು ಮಾಡ್ಕೋಬೇಕು, ನಾವೇನಾದ್ರೂ ಇಲ್ಲಿ ಬಹಿರಂಗ ಸಭೆ ಮಾಡಿ ನಾನೇನು ಪ್ರಜಾಕೀಯದ ಕಾನ್ಸೆಪ್ಟ್ ಐತೆ, ಆ ಕಾನ್ಸೆಪ್ಟಲ್ಲಿ ಕೆಲಸ ಮಾಡೋಕ್ಕೆ ಬಂದಿದ್ದೀನಿ. ಆ ಕೆಲಸ ಏನನ್ನು ನನಗೆ ಪೂರ್ತಿ ಅರಿವಾಗಿದೆ. ನಮ್ಮ ಬಾಗಲಕೋಟೆ ಜಿಲ್ಲೆ ಸಮಸ್ಯೆ ಏನು ನನಗೆ ಗೊತ್ತಿದೆ. ಯಾಕಂತಂದ್ರೆ 25 ವರ್ಷ ನಾನು ಸಿವಿಲ್ ಕಾಂಟ್ರಾಕ್ಟರ್ ಇಲ್ಲೇ ಮಾಡ್ತಾ ಇದ್ದೀನಿ, ಹುಡುಗಿದಲ್ಲೇ ಮಾಡ್ತಾ ಇದ್ದೀನಿ, ಹುಡುಗಿದಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ನಮ್ಮ ಯಾಕೆ 5 ಕೋಟಿ ಕೆಲಸ ಕೊಟ್ಟರು? ಅಲ್ಲ ಕೆಲಸ ಸಂಪರ್ಕಿಸಿ ಅವ್ರಿಗೆ ವಿಚಾರದ ಬಗ್ಗೆ ಮಾತಾಡ್ತೀವಿ. ನಮಸ್ಕಾರ, ಜೈ ಪ್ರಜಾಕೀಯ.